ನನ್ನ ಪ್ರೀತಿಯ ಪ್ರೇಕ್ಷಕರೇ ಈ ಗ್ರಾಮದಲ್ಲಿ ನಡೆದ ತಿಮ್ಮಣ್ಣ ಅನ್ನೋ ವ್ಯಕ್ತಿ ಜೀವನದ ನೈಜ ಘಟನೆಯನ್ನು ನಾವು ಹೇಳಕೊಟ್ಟಿದ್ದೀವಿ ತಿಮ್ಮಣ್ಣ ಗ್ರಾಮನ ಬಿಟ್ಟು ಸುಮಾರು ವರ್ಷಗಳೇ ಕಳೆದಿದೆ ಆದರೆ ಅವರನ್ನು ನೋಡಕ್ಕೆ ಪ್ರತಿದಿನ ಯಾರಾದರೂ ಒಬ್ಬರು ಹುಡುಕಿಕೊಂಡು ಬರ್ತನೇ ಇರ್ತಾರೆ ಅವರು ಈ ಗ್ರಾಮನ ಯಾಕೆ ಬಿಡಕ ಕಾರಣ ಅವರನ್ನು ಜನ ನೋಡಕ್ಕೆ ಯಾಕಾದರೂ ಬರ್ತಾರೆ ಅಂತ ಮುಂದೆ ಈ ಪ್ರಸಂಗನ ನೀವೇ ನೋಡಿ ಸಾರಿ ಕಣ ಆಕ್ಚುಲಿ ನಾನು ಇವತ್ತು ನಮ್ಮ ತಾತ ಇದ್ರಲ್ಲ ಆ ಹಳ್ಳಿಗೆ ಹೋಗ್ತಾ ಇದ್ದೀನಿ ಅಲ್ಲಿಂದ ಬಂದ ತಕ್ಷಣ ನಾನು ಇನ್ ಮೀಟ್ ಮಾಡ್ತೀನಿ ಹಳ್ಳಿಗ ಯಾಕೆ ತಿಮ್ಮಣ್ಣ ಅಂತ ಹೇಳ್ಬಿಟ್ಟು ತುಂಬಾ ಇಂಪಾರ್ಟೆಂಟ್ ಪರ್ಸನ್ ಅವ್ರನ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ ಏ ನೀನ್ ಚಿಕ್ಕವನಾಗಿದ್ದಾಗ ನಿಂಗೆ ದೃಷ್ಟಿಗೊಮ್ಮೆ ತೆಗೆದಿರಲ್ಲ ಅವ್ರೇನೋ ಎಕ್ಸಾಕ್ಟ್ಲಿ ಅಂಡ್ ಅಮ್ಮ ಕೂಡ ಅವ್ರನ್ನೊಂದ್ಸತಿ ಭೇಟಿ ಮಾಡಿ ಮಾತಾಡ್ಸೋಕಂದ ಅಂತ ಹೇಳ್ತಾ ಇದ್ರು ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದೀನಿ ಅಲ್ಲಿಂದ ಬಂದ ತಕ್ಷಣ ರೆಸ್ಟೋರೆಂಟ್ ಅಲ್ಲಿ ಸಿಗೋಣ ಓಕೆ ತರುಣ್ ಬಾಯ್ ಬಾಯ್ ಗೌತಮ್ ರಂಗಿ ಅಲ್ಲಿ ನೋಡು ಗೌಡ ಬರ್ತವಳೆ ಬರ್ಲಿ ಬರ್ಲಿ ನೋಡಿ ಗೌಡ್ರೆ ಆ ಬಡ್ಡಿ ಮಗ ಪರಂಗಿ ನಿಮ್ ಮುಖ ಕಂಡು ಕಾಲ್ ಮೇಲೆ ಕಾಲಾಕತ್ತಾನಿಲ್ಲ ನೀವು ಅಂದ್ರೇನು ಊರ್ ಗೌಡ ಅಂದ್ರೇನು ನೀವು ಬತ್ತಾ ಇದ್ರಿ ಅಂತ ಗೊತ್ತಾದ್ಮೇಲೂ ಕಾಲ್ ಮೇಲೆ ಕಾಲ್ ಹಾಕಳದು ಅಂದ್ರೇನು ಕೇಳಿ ಗೌಡ್ರೆ ಬಾರ್ಲ ಕೇಳ್ತೀನಿ ಲೇ ಪರಂಗಿ ನಾನು ಬತ್ತಾ ಇದ್ರುವೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದೆಯಲ್ಲ ಎಷ್ಟ ದಿಮಾಗ್ ನಿಂಗೆ ಕನೆಕ್ಷನ್ ಕಾಲ್ಗಳು ಯಾರಲ್ಲ ನಿಂದೆ ಕಾಲ್ ಮೇಲೆ ಕಾಲ್ ಹಾಕೊಂಡಿರ್ದ ಯಾರಲ್ಲ ನೀನೇ ಮತ್ ನಿಮ್ ಗೌಡಂಗೆ ಯಾಕಲ ಉರಿ ಪಾಡ್ಸಕ್ದಲ್ಲಿ ಉರಿಬೇಕು ನನ್ ಕಾಲ್ಕಲ್ಲ ನಾನು ಹಿಂಗಾದ್ರೆ ಕುತ್ಕತ್ತೀನಿ ಹಿಂಗಾದ್ರೆ ಕುತ್ಕತ್ತೀನಿ ಎರಡು ಕಾಲು ಹಾಕ್ಸ್ಕೊಂಡು ಡ್ಯಾನ್ಸ್ ಆದ ಮಾಡ್ತೀನಿ ಅದನ್ನ ಕಟ್ಕೊಂಡು ನಿಮ್ ಗೌಡಂಗೆ ನಾವಾಗಲ್ಲ ಏ ಪರಂಗೆ ಜಾಸ್ತಿ ಮಾತಾಡ್ತಿದ್ಯಾ ಪರಿಣಾಮವ ಎದುರಿಸ್ಬೇಕಾಯ್ತದೆ ಏ ಕನೆಕ್ಷನ್ ಹಿಂಗೆ ಆಡ್ತಿದ್ರೆ ರಾಮಾಯಣದಲ್ಲಿ ಭೀಮ ಏನ್ ಹೇಳ್ದ ಅಂತ ಹೇಳ್ಬೇಕಾಗತ್ತೆ ಪರಿಣಾಮ ನೆಟ್ಗಿರಲ್ಲ ಅಂತ ಹೇಳಿ ನಿಮ್ ಗೌಡಂಗೆ ಓಲಿ ಬುಡಿಲಿ ಏನಾಯ್ತು ಅಂತ ಹಿಂಗ್ ಆಡ್ತಾ ಇದೆ ಗೌಡ್ರೆ ನಿಮ್ ಕೊತೆಗ್ಲ ಸುಮ್ಮನೆ ನೆಡ್ರಿ ಗೌಡ್ರೆ ನಿಮ್ ಕೊತೆಗ್ಲ ಬನ್ನಿ ಸುಮ್ಮನೆ ಅಂದ್ರೆ ಬಂದ್ಬಿಟ್ಟ ದೊಡ್ಡದ ಕಿಸಿ ನೋಡ್ಲಾ ಬುಳ್ಳಿ ಹೆಂಗ ಹೋಯ್ತಾನೆ ಒಳ್ಳೆ ಹಳೆ ಮರ ಅಲ್ಲಾಡ್ಕೊಂಡೋದಂಗೆ ಹೆಂಗೆ ಗೌಡ ನಮ್ಮ ಮಾತಿಗೆ ಅದು ರೋಗಿ ಬಿಟ್ಟ ಮತ್ತೆ ನಾನು ಅಂದ್ರೆ ಯಾರ್ಲ ಯಾರ ಕೆಲಸ ಯಾರ ಕೆಲಸ ಗ್ರಾಜ್ಯುಯೇಟ್ ಪರಂಗಿ ಅಲ್ಲಿ ನೋಡು ನಮ್ಮ ಊರಿಗೆ ಯಾವ್ದೋ ಗಾಡಿ ಬರ್ತಾ ಇದೆ ಎಕ್ಸ್ಕ್ಯೂಸ್ ಮೀ ಸರ್ ತಿಮ್ಮಣ್ಣವ್ರ ಊರು ಇದೇನಾ ಹಾ ಇದೆ ಸರ್ ಅವ್ರ ಮನೆ ಎಲ್ಲಿ ಬರುತ್ತೆ ಸರ್ ಪಾಳ್ ಬಿದ್ದಿರೋ ಅವ್ರ ಮನೆ ತಗೊಂಡು ಏನು ಸರ್ ಮಾಡ್ತೀರಾ ಓಕೆ ಅವ್ರು ಇವಾಗ ವಾಸವಾಗಿರೋ ಮನೆಯಲ್ಲಿ ಸರ್ ಅವರೆಲ್ಲ ಊರಲ್ಲಿ ವಾಸವಾಗಿದ್ದಾರೆ ಅವ್ರು ಊರು ಬಿಟ್ಟು ಹೋಗಿ 4-5 ವರ್ಷ ಆಯ್ತು ಎಲ್ಲವನೆ ಹೆಂಗವನೆ ಯಾರಿಗೂ ಗೊತ್ತಿಲ್ಲ ಸರ್ ಊರು ಬಿಟ್ಟು ಹೋದ್ರಾ ಹ್ಞೂ ಸರ್ ಯಾಕೆ ಅಯ್ಯೋ ಅದೊಂದು ದೊಡ್ಡ ಕತೆ ಸರ್ ಇದು ಊರು ಇಲ್ಲೆಲ್ಲ ಹೇಳೋಕ್ಕಾಗಲ್ಲ ನೀವು ಅಂದರೆ ಒಂದು ಪ್ರಶಾಂತವಾದ ಜಾಗ ಕರ್ಕೊಂಡು ಹೋಗ್ತೀನಿ ಹೋಗೋಣ ಸರ್ ಆಲ್ ರೈಟ್ ಬನ್ನಿ ಹಾಂ ಸರ್ ಇಲ್ಲೇ ಇಲ್ಲೇ ಹೆಡಕ್ಕೆ ಇಲ್ಲ ಬೆಳ್ಳುಳ್ಳಿ ಸರ್ ನಮ್ಮ ತಿಮ್ಮ 6 ಕೇಳ್ದವನಲ್ಲ 3 ಕೇಳ್ದವನಲ್ಲ ಸರ್ ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ತನ್ನ ಪಾಡಿಗೆ ತಾನಿದ್ದ ಅವನ ಹಣೆ ಬರೋಕ್ಕೆ ಮದುವೆ ವಯಸ್ಸಿಗೆ ಬಂದ ಮದುವೆ ಆಗಲಿಲ್ಲ ವಯಸ್ಸು ಸ್ವಲ್ಪ ಜಾಸ್ತಿ ಆದ್ಮೇಲೆ ಮದುವೆ ಆಯ್ತು ಮದುವೆ ಆದ್ಮೇಲೆ ಅಂತೂ ಹೆಂಡತಿ ಅಂದ್ರೆ ಅವನಿಗೆ ಪ್ರಾಣ ಸರ್ ಸರ್ ಹೆಂಡತಿ ಮೇಲೆ ಒಂದು ಪ್ರಸಂಗ ಕಟ್ಟಿ ಹಾಡೋನು ಸರ್ ಎಷ್ಟು ಚೆನ್ನಾಗಿ ಆಡ್ತಿದ್ದ ಅಂತೀರ ಅವನು ಹಾಡೋಕ್ಕೆ ಶುರು ಮಾಡಿದ್ರೆ ನಾವಷ್ಟೇ ಅಲ್ಲ ಸರ್ ಸುತ್ತಮುತ್ತಲ ಹಳ್ಳಿ ಜನ ಎಲ್ಲ ಕಾಯ್ಕೊಂಡು ನಿಂತಿರೋರು ಅಷ್ಟು ಚೆನ್ನಾಗಿ ಆಡ್ತಿದ್ದ ನನ್ನ ಮಡದಿ ಯಾರನ್ನೇ ಕೇಳು ಹೇಳುತ್ತಾರೆ ವರದಿ
ಹೂವನ್ನು ಕೇಳು ಹೇಗೆ ಅಂತ ನನ್ನ ಮಡದಿ ಯಾರನ್ನೇ ಕೇಳು ಹೇಳುತ್ತಾರೆ ವರದಿ ಬೆಳದಿಂಗಳ ಹಾಗೆ ನಗು ಚೆಲ್ಲುತ್ತಾಳೆ ಹಗಲಿರುಳು ನನ್ನ ಪ್ರೀತಿ ಮಾಡುತ್ತಾಳೆ ಎದೆಯ ಕದದ ಮ್ಯಾಗಿದೆ ಅವಳ ಹೆಸರು ಅವಳ ಒಳಗು ತುಂಬಿದೆ ನನ್ನ ಹೆಸರು ಹೂವನ್ನು ಕೇಳು ಹೇಗೆ ಅಂತ ನನ್ನ ಮಡದಿ ಯಾರನ್ನೇ ಕೇಳು ಹೇಳುತ್ತಾರೆ ವರದಿ ಎಸ್ಸಯ್ಯ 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 ಮಾತೆ ಸಪರಕ ಮಾತೆ ಎಸ್ಸಯ್ಯ ಮಾತೆ ಎಸ್ಸಯ್ಯ ಮಾತೆ ಸಪರಕ ಮಾತೆ ಎಸ್ಸಯ್ಯ ಮಾತೆ ಮಾತು ಹಾಡೋ ಚಲುವೆ ಒಂದ್ ಕಂಡ್ಗ ಪ್ರೀತಿ ನಮ್ಮ ನಡುವೆ ನಂಗಂತೂ ಪಂಚ ಪ್ರಾಣ ಅವಳು ಬೆಲೆ ಕಟ್ಟ ಕಾಜ ಹೀರೋ ಹರಳು ಅವಳಿಂದ ಏನೂ ಇಲ್ಲ ಅವಳೇನು ನನಗೆ ಇಲ್ಲ ನನಗಾಗೆ ಹುಟ್ಟಿರೋ ಹೆಣ್ಣು ನನ್ನ ಹೆಂಡತಿ ಎದೆಯ ಕದದ ಮ್ಯಾಗಿದೆ ಅವಳ ಹೆಸರು ಅವಳ ಒಳಗು ತುಂಬಿದೆ ನನ್ನ ಹೆಸರು ಅವಳು ದುಡುಕಾಡೋ ಇಬ್ಬನಿ ಕಣ್ಣ ಅವಳು ನನ್ ಕಂಡ್ರೆ ಅವಳಿಗೆ ಶಾನೆ ಇಷ್ಟ ಬರ್ದಂಗೆ ನೋಡ್ಕೋತೀನಿ ಕಷ್ಟ ಸಿಂಗೇಳು ನಾಗಿಲ್ಲ ಅವಳಂತ ಕೆಮ್ಮಿಗಲ್ಲ ಅವಳಂದ ಚುರುಬಲ್ಲ ಗಂಗಾರಿ ಎದೆಯ ಕದದ ಮ್ಯಾಗಿದೆ ಅವಳ ಹೆಸರು ಅವಳ ಒಳಗು ತುಂಬಿದೆ ನನ್ನ ಹೆಸರು ಅನ್ನ ಆಗ್ದಂಗೆ ಕೆನ್ನೆ ಹೊಡೆದ್ಬಿಟ್ಟೆ ಅಲ್ಲೋ ಎತ್ತುಗಳ ಮೈ ಸತ್ ಬಿಟ್ಬಿಟ್ಟು ಆ ಸಣ್ಣ ಹುಡುಗರನ್ನ ಹಾಕೊಂಡು ಆಡ್ ಹೇಳ್ಕೊಂಡು ಊರೆಲ್ಲ ಸುತ್ತಾ ಇದ್ಯಾ ನಿನ್ ತಲೆಗೆ ಏನ್ ಬುದ್ಧಿ ತುಂಬೈತಾ ಇಲ್ಲ ಲದ್ದಿ ತುಂಬೈತಾ ಬಸವೇಗೌಡರು ಏಳೂರ್ನ ಕಟ್ಟಿರೋ ಎತ್ತುಗಳ ಕಟ್ಟವ್ರೆ ಅಂತ ಈ ಊರ್ ಜನ ಬಾಯಿ ಮೇಲೆ ಕೈ ಇಟ್ಕೊಂತ ಇದ್ರು ಆದ್ರೆ ನೀನು ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದು ಬಿಟ್ಟಲ್ಲೋ ಬಟ್ಟಿ ಮಗನೇ ಗೌಡ್ರೆ ಮರಿಗೌಡ್ರ ತೋಟದಲ್ಲಿ ನಿಮ್ಮ ಎತ್ತುಗಳನ್ನ ಕಟ್ಟಕವ್ರಂತೆ ಯಾರನ್ನಾರ ಕಳಿಸಿ ಹೊಡ್ಕೊಂಬರ್ಲಿ ನಿಂತ್ಕೊಳ್ಳ ಹೋಗಿ ಎತ್ತುಗಳ ನಡ್ಕೊಂಡ್ ಬರ ತಗೋ ಇನ್ನೊಂದ್ಸತಿ ಕೆಲ್ಸ ಗಿಲ್ಸ ಅಂತ ಬಂದ್ರೆ ಅಷ್ಟೇ ನಿನ್ನ ಏನ್ ಈ ತಿಮ್ಮಣ್ಣ ಒಳ್ಳೆ ಬ್ಯಾಕಿಂಗ್ ಮೆಣಸಿನ್ಕಾಯಿ ಇಟ್ಟವ್ರು ಬಂದಂಗೆ ಬರ್ತಾವನೆ ಏನಾಯ್ತು ಏನ್ ತಿಮ್ಮಣ್ಣ ಯಾಕಿಂಗ್ ಸಪ್ಗಿದೀಯ ನೀನೇಂತಿ ಚಂಪ ಬಂದವಳೆ ರಂಗಿ ಹೇಳ್ತಿರೋದು ನಿಜವ ಸುಳ್ಳು ಹೇಳಿ ನಾನು ಯಾವ ನರ್ಕ ಕಪ್ಪ ಹೋಗ್ಲಿ ಸರ್ಕ ನೋಡ ಗೊತ್ತಿತ್ತು ನೀವು ಬಂದೇ ಬರ್ತೀಯ ಅಂತ ಹೊತ್ತರಿಂದನು ನಿಂದೆ ಕವಳ ನನಗೆ
ಈ ಸೀರೆ ಯಾವುದು? ಹೊಸ ತಕೊಂಡ, ಚೆನ್ನಾಗದ ಚಂಪಾ. ಇದ್ಯಾಕ ಚಂಪಾ? ನಾನು ನಿಮಗೊಂದು ವಿಷಯ ಹೇಳಿಲ್ಲ. ಆ ಬಸವೇಗೌಡ ನನ್ನ ಕಣ್ಣಿಗೆ ಹೊಡೆದ್ಬಿಟ್ಟು ಕೆಲಸದಿಂದ ಕಿತ್ತಾಕ್ಬಿಟ್ಟ. ಒಳ್ಳೆ ಕೆಲಸನೇ ಮಾಡೋನೆ, ಅವಂದೇನು ತಪ್ಪಿಲ್ಲ. ಎಷ್ಟು ದಿನದಿಂದ ಹೇಳ್ತಾ ಇದ್ದೀನಿ ನಿಮಗೆ, ಕಂಡೋರ್ ಮನೆ ಕಸ ಎತ್ತವ್ರನ್ನ ಕಸದ ತರನೇ ನೋಡ್ತಾರೆ, ಆ ಕೆಲಸ ಬೇಡ ಅಂತ. ನಾಲ್ಕು ಜನಕ್ಕೆ ಕೆಲಸ ಕೊಡೋ ತರ ನಾವಾಗ್ಬೇಕು, ನಮ್ಮ ಕಾಲ ಮೇಲೆ ನಾವು ನಿಲ್ಬೇಕು. ನೋಡು, ಈಗ್ಲೇ ಬಡ್ಡಿಗೌಡ್ರ ಹತ್ರ ಹೋಗಿ 100,000 ಸಾಲ ಕೇಳು. ಸರ್ಕಲ್ ಅಲ್ಲಿ ಹೋಟ್ಲ್ ಇಡೋಣ, ಎಲ್ಲರ ಬಾಯಿ ಮುಚ್ಚೋಣ. ಸುಂದ್ರೆ, ಅವ್ರೇ ಆಗ್ತೀನಿ ಅಂದಾಗ ನೀನ್ ಬೇಡ ಅಂದೆ, ಈಗ ನೀನೇ ಬೇಕು ಅಂತಿದ್ದೆ. ಅವ್ರ ಹಾಕಿಲ್ಲ ಕಂಬಿಡು. ಅಕೌಂಟ್ ಜಾಸ್ತಿ ಟ್ರಾನ್ಸಾಕ್ಷನ್ ಆದ್ರೆ ಟ್ಯಾಕ್ಸ್ ಆಫೀಸರ್ ಬಂದು ತೋಟದ ಮನೆಗೆ ಬೀಗ ಜಡಿತಾರೆ. ಕನಕ್ಸನು, ನೀನ್ ಹೆಂಗಾದ್ರೂ ಮಾಡು. ಅಯ್ಯೋ, ನಾನೇ ಮಾಡಕೈತದೆ, ನನ್ನ ಕೈಲಿ ಏನದೆ, ಎಲ್ಲ ಅವರೇ ಮಾಡೋದು, ನಾನು ಬರೀ ಸುಮ್ ನೋಡೋದಷ್ಟೇ. ಕನಕ್ಸನು, ನನ್ ಕಷ್ಟದಲ್ಲಿ ಇವ್ನಿ ಒಸಿ ಅರ್ಥ ಮಾಡ್ಕೊಂಡು ನೀನ್ ಹೆಂಗಾರ ಮಾಡಬಾರ್ದು. ಜಾಸ್ತಿ ಕೈಯ ಕೂಡ ನೋಯ್ತದೆ, ಒಸಿನಾರ ಹಾಕಕ್ ಹೇಳ್ತೀನಿ ಬಿಡು. ನಾವು ಅಂದ್ರೆ ಏನು, ಹೋಟ್ಲು ಅಂದ್ರೆ ಏನ್ಲ ಮಗ? ನಮ್ ವಂಶದಾಗೆ ಬೀದಿಯಲ್ಲಿ ತಲೆ ಎತ್ಕೊಂಡು ತಿರ್ಗಕ್ಕೆ ನಾಚಿಕೆ ಪಟ್ಕೊತಿದ್ದೋ ಅಂಥದ್ರಾಗೆ ಸರ್ಕಲ್ಲಾಗ ಹೋಗಿ ಹೋಟ್ಲು ಮಡಗ್ತೀವಂದ್ರೆ ಏನ್ಲ ಮಗ? ನಿಮ್ಮಪ್ಪ ಒಂದ್ ದಿವಸನಾರು ಹೋಟ್ಲಿಗೆ ಹೋಗಿ ಕಾಪಿ ನೀರು ಕುಡ್ದೋನಲ್ಲ, ನೀರು ಕುಡಿಯಕ್ಕೂ ಮನಗ್ ಬತ್ತಿದ್ದ. ನಿನ್ನ ಎಡ್ತಿ ಮಾತು ಕಟ್ಕೊಂಡು ಕುಣಿತಿದ್ಯಲ್ಲ, ಬಡವ ನೀನ್ ಮಡಗ್ದಂಗಿರು ಅಂತ ಗಾದೆ ಮಾತೆ ಐತಲ್ಲ, ಗೊತ್ತಿಲ್ವಾ ನಿಂಗೆ? ನಿಂಗದೆಲ್ಲ ಗೊತ್ತಾಯ್ಕಲ್ಲ ಬಿಟ್ಬಿಡು. ಹಂಗಾದಕ್ಕೆ ನೀವು ಹಳೆ ಮನೇಲಿರೋದು, ನನ್ನ ಹೆಂಡ್ತಿಗೆಲ್ಲ ಗೊತ್ತದೆ, ಅವ್ಳು ಮಾಡ್ತಲ್ಲ ಬಿಡು, ನೋಡ್ತಾ ಇರೋ, ಬರ್ತೀನಿ. ಗೌಡ್ರೆ, ಆ ಸುಂದ್ರಿ ಒಯ್ತ ಬತ್ತ ಒಯ್ತ ಬತ್ತ ನನ್ನ ಕೈಯ ನೀವು ತಕ್ಕಂತವಳೆ. ನಾನ್ ಬೇರೆ ನಿಮ್ ನಂಬ್ಕಂದಿ ಅವಳಿಗೆ ಒಪ್ಕ ಬಂದ್ಬಿಟ್ಟಿದ್ದೀನಿ, ಅವಳಿಗೂ ಹಾಕ್ಬಿಡಿ 25,000 ರೂಪಾಯಿ ಚೆಕ್ಕ. ನೀನನ್ನ ನುಣ್ಣು ಮಾಡ್ಬಿಡ್ದಾಕಲ್ಲ, ಅಲಕಲ ಮೇಗಿನ ಮನೆಯೊಳಗೆ 30,000 ರೂಪಾಯಿ ಕೊಡಿಸ್ದೆ, ಕೆಳಗಿನ ಮನೆಯೊಳಗೆ 40,000 ರೂಪಾಯಿ ಕೊಡಿಸ್ದೆ, ಆ ಬರ್ನಾಗಿರೋ ಬಲ್ಬ್ಗೆ 50,000 ರೂಪಾಯಿ ಕೊಡಿಸ್ದೆ, ಇನ್ನ ಹಳೆ ಪುಸ್ತಕ ಮುಚ್ಚೆ ಮಡಗಿಸ್ಬಿಟ್ಟೆ. ಈಗ ನೋಡಿದ್ರೆ ಆ ಸುಂದ್ರಿ ನನ್ನ ಕೈ ಹಿಡ್ಕೊಂಡಂಗೆ ನೀವು ತಳೆ ಅಂತ ಹೇಳ್ತೀಯಲ್ಲ. ಅದಕ್ಕೆ ನಿಮ್ಮನ್ನ ನಾನು ವೀಕು ಅನ್ನೋದು, ಬೀಗ ಹಾಕಾಗದೆ ಕೀ ನಿಮ್ತವೇ ಅದೇ, ಯಾವಾಗ ಬೇಕಾರು ಹಾಕ್ಬೋದು, ಯಾವಾಗ ಬೇಕಾರು ತೆಗಿಬೋದು, ಸುಮ್ನೆ ಒಪ್ಕೋಬಿಡಿ ಗೌಡ್ರೆ. ಹಾ ನೋಡ್ಲ, ಅದ್ಯಾರೋ ಬಂದು ಹೋಗಿ ಒಳಿಕರಿಲ್ಲ, ನೋಡ್ತೀನಿ. ಓಹೋ, ಅಮ್ಮನವ್ರ ಗಂಡ, ಏನಪ್ಪ ಸಮಾಚಾರ? ಗೌಡ್ರ ತೋರಿಸಿ ಮಾತಾಡ್ಬೇಕಿತ್ತು. ಓಹೋ, ಗೌಡ್ರ ತೋ ಮಾತಾಡೋಷ್ಟು ಬೆಳೆದ್ಬಿಟ್ಟ, ಸರಿ ಬಾ. ಏನ್ಲ, ಬಸವೇಗೌಡ ಹೊಡೆದ್ಬಿಟ್ಟು ಕೆಲಸದಿಂದ ತೆಗೆದ್ಬಿಟ್ಟಂತೆ? ಬರಲ್ಲ, ನಮ್ಮ ತೋಟದಾಗೆ ಬಂಗ ನೋಡಿದ್ರಾಯ್ತು. ಗೌಡ್ರೆ, ನಾನು ನಿಮ್ಮ ತಾವು ಕೆಲಸ ಕೇಳಕ್ಕೆ ಬಂದಿಲ್ಲ, ನಂಗೆ 100,000 ರೂಪಾಯಿ ದುಡ್ಡು ಬೇಕು, ನಾನು ನಿಮ್ಮ ಋಣ ಮಾಡ್ಕೊಳಕ್ಕಿಲ್ಲ, ಹೆಂಗಾದ್ರೂ ಮಾಡಿ ತಿರುಸ್ತೀನಿ. ಲೋ ದಡ್ಡ, ನಿಂಗೆ ದುಡ್ಡನ್ನ ಹೇಳ್ಸಕ್ಕೆ ಬರೋಕ್ಕಿಲ್ಲ, 1,00,000 ಸೈಜ್ಗೆ ಏನು ಮಾಡ್ತಿಲ್ಲ? ನಾನು ನಾನೇನು ಚಂಪನುವೆ, ಸರ್ಕಲ್ ತಾವು ಹೋಟ್ಲ್ ಮಡ್ಗೋಣ ಅಂದ್ಕೊಂಡ್ವಿ. ಗೆಯ್ಯಕ್ಕೆ ಏನು ಕೆಲಸ ಇಲ್ಲ, ಅನ್ಕೊಳ್ದೆ ಏನು ಮಾಡಿಲ್ಲ, ಓ ಕ್ಯಾಮ್ ಗಿಮೆ ನೋಡ್ಲ. ಗೌಡ್ರೆ, ನೀವು ಸುಮ್ಮನಿರಿ, ಏ ತಿಮ್ಮ ಸುಮ್ಮನಿರಲ್ಲ, ಬನ್ನಿಲ್ಲ ಗೌಡ್ರೆ, ಬನ್ನಿಲ್ಲ ಗೌಡ್ರೆ. ಗೌಡ್ರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಗೌಡ್ರು ಮುಟ್ಟದ ಎಣ್ಣಿಲ್ಲ, ನಂಗೆ ಆಗ್ಬೇಕು ಅಂದ್ರೆ 100,000 ಅಲ್ವಾ ಕೊಟ್ಬಿಡಿ. ಅಲ್ಲ ಕಣ್ಣ, ಅವ್ರಿಗೆಲ್ಲ 30-40 ಕೊಡ್ತೀವಿ, ಇವಳಿಗೆ ಅಕ್ಕ 100,000? ಅದ್ಕೆ ನಿಮ್ ನಾವು ಈಗೂ ಅನ್ನೋದು, ನಾನು ದೇವಸ್ಥಾನ ಪೂಜೆ ಸಂಬಂಧ ತಗೋತೀವಿ ಅಂದ್ಬಿಟ್ಟು ಚರ್ಚ್ಗೂ ಮಸೀದಿಗೂ ತಗೋಕೈತದ, ರಂಗಿಗೂ ನಿಂಗಿಗೂ 20-30 ಕೊಡ್ಸಿನಿ ಅಂದ್ಬಿಟ್ಟು ಚಂಪುಗೂ ಅಷ್ಟೇ ಕೊಡ್ಸಕೈತದ? ಇದು ಚಂಪಾ, ಚಂಪಾ ಹಾಕಲಿ, 100,000 ಅಲ್ವಾ ಕೊಟ್ಬಿಡಿ, ಕೀ ನಿಮ್ಮ ಹತ್ರನೇ ಇರ್ತದೆ, ಯಾವಾಗ ಬೇಕಾದ್ರೂ ಹಾಕ್ಬೋದು, ಯಾವಾಗ ಬೇಕಾದ್ರೂ ತೆಗಿಬೋದು, ಮುಖ ನೋಡ್ರ ಸಕೈಲ ನಡ್ರಿ ನಡ್ರಿ. ತಿಮ್ಮ, ನಿನಗೆ ಲೆಕ್ಕಾಚಾರ ಗೊತ್ತಾಯ್ಕಿಲ್ಲ, ಹೋಗಿ ನೀನು ಹೆಂಡತಿ ಚಂಪನ್ ಕಳಿಸು, ಹಾಕ್ತಾರೆ ಗೌಡ್ರು ಅಕೌಂಟು ಚೆಕ್ಕ ನಡೆ ಕಳಿಸೋಗ್ಲ ನಡೆ. ಗೌಡ್ರೆ, ವಸ್ಕರಿಗೆ ಮೀನು ಹತ್ತಂಗಾಯ್ತು. ಯಾವುದರ ಬಗ್ಗೆ ಯೋಚಿಸುತ್ತೀರಿ ಎನ್ನುವುದರ ಬಗ್ಗೆ ಎಚ್ಚರವಿರಿ, ಏಕೆಂದರೆ ನಮ್ಮ ಯೋಚನೆಗಳೇ ನಮ್ಮ ಬದುಕನ್ನು ರೂಪಿಸಿ, ಯೋಚಿಸಿದ ರೀತಿಯಲ್ಲೇ ಬದುಕು ಇರುತ್ತದೆ. ಗೌತಮ ಬುದ್ಧ. ಅರಂಗಿ, ಅಲ್ಲಿ ನೋಡು, ಕಾಮದ ಬಿಲ್ಲು ಬರ್ತಾ ಇದೆ. ಹೂ, ನನ್ನ ಮಗ, ಕಾಮದ ಬಿಲ್ ಅಲ್ವೋ, ಕಾಮನ ಬಿಲ್ಲು.
ಶಂಪಾ ಬಂದ ಕುತ್ಕೋ ಬಾ. ನಮ್ ಗೌಡರು ಧ್ಯಾನ ಮಾಡ್ತಾವ್ರೆ, ಎದ್ ಮೇಲೆ ಕರೀತಾರ ಕುಂತ್ಕೋ. ನಮ್ ಗೌಡರು ಮೇಲ್ ನೋಡಕ್ ಮಾತ್ರ ಹಳ್ಳಿತಾರ, ಒಳಗೆ ಸಿಟಿ. ನಿನ್ನಂತ ಈ ಸುಂದರವಾದ ಹುಡುಗಿ ಮನೇಲಿ ಇರ್ಬೇಕು ಅಂತ ಆಸೆ ಪಡ್ತಾನೆ, ಆದ್ರೆ ನೀನು ಆ ತಿಮ್ಮನ್ನ ಕಟ್ಕೊಂಡು ತನ್ನ ಕಾಲ ಮೇಲೆ ನಿಂತ್ಕೋಬೇಕು ಅಂತ ಹೊಂಟಿದೀಯ. ನಿಂದು ದೊಡ್ಡದು ಆ ಯೋಜನೆ, ಭಾರಿ ದೊಡ್ಡದು. ನಿಂದ್ರ ಮೇಲೆ ನಮ್ ಗೌಡ್ರದ್ದು ಯಾವಾಗ್ಲೂ ಇರ್ತದೆ ಆಶೀರ್ವಾದ. ದುಡ್ಡು ಕೊಡೋದು ಲೇಟ್ ಆಗ್ಬಿಟ್ರೆ ಬಂದಿ ತೋರ್ಬಿಟ್ಟೋಗು ಮುಖವ, ಒಂದ್ ತಿಂಗಳು ಮುಂದ್ಕೋಯ್ತದೆ ಬಡ್ಡಿ ದುಡ್ಡು. ಸರಿ, ವ್ಯವಹಾರ ಎಲ್ಲ ನಂದೇಯ, ಆದ್ರೆ ಸೈನ್ ಮಾತ್ರ ನಮ್ ಗೌಡ್ರದ್ದು. ಅರ್ಥ ಆಯ್ತಾ? ಸೊಳ್ಳೆ ಸೊಳ್ಳೆ. ನಮಸ್ತೆ. ಲವ್ ಕನೆಕ್ಷನ್ ಸುಮ್ಕೆ ಕೂರ್ಸಿದೆಯಲ್ಲ, ತಿನ್ನಕ್ಕೆ ಏನಾದ್ರು ಕೊಡ್ಬಾರ್ದಾ? ತಗಳಿ, ನಮ್ ಗೌಡ್ರದ್ದೆ ಮೋಟ್ ಬಾಳೆ, ನಮ್ ತೋಟದ ರಸಬಾಳೆ. ತಗಳಿ ತಗಳಿ. ನಮ್ ಕನೆಕ್ಷನ್ ಕಂಡೀಷನ್ ಎಲ್ಲ ಹೇಳೋಂತಾನೆ. ಹೇಳೋರೆ, ಎಲ್ಲ ಒಪ್ಕೊಂಡಿದ್ದೀನಿ. ಕೊಡ್ಲಾ ಚಕ್ಕ? ಓ, ಎಲ್ಲ ಬರ್ದಾಗದೆ, ಬರೀ ಕೊಡೋದಷ್ಟಕ್ಕಂತ ತಗಳಿ ತಗಳಿ. ಸೈನ್ ಆಗಿಲ್ಲ ಅನ್ನತ್ತ. ಲೋ ಕನೆಕ್ಷನು, ಆ ಸೊಂಟದ ಮೇಲಿನ ಚಿಟ್ಟಯ್ಯ ನೋಡ್ತಿದ್ರೆ ನರನಾಡಿಯಲ್ಲ ಎದ್ಬಿಟವ. ಯಾವ ಬ್ರ್ಯಾಂಡ್ ಸಿಮೆಂಟ್ ಆದ್ರೇನು, ನೀರು ಬಿದ್ಮೇಲೆ ಹಿಂಗ್ ಕಚ್ಕೊಳ್ಳದೆ. ಓಂ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ಮಂಗಲಂ. ಶ್ರೀಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಚಂಪಾ ಒಂದ್ ಲಕ್ಷ ಇಸ್ಕೊಂಬಿಟ್ಟು ಇಲ್ಲಿ ಬೋರ್ಡ್ ಮೇಲೆ ಚಂಪಾ ಜಾಡ್ಸು ಅಂತ ಬರ್ಸ್ಕೊಂಬಿಟ್ಟಳಲ್ಲ. ನಿಮ್ನ ವೀಕ್ ಅನ್ನೋದು ಅದು ಜಾಡ್ಸು ಅಲ್ಲ, ಚಾಡ್ಸು ಅಂತ ಸಿಟಿ ಪದ ನಿಮ್ ಓದಕ್ಲ ಸುಮ್ಮನೆ ನಡ್ರಿ. ಬರ್ಲ ನಡೀ, ಸಿಟಿಲೇ ಹುಡ್ಬಿಟ್ಟಿದ್ರ ಜಗವ ಬುಡ್ರ ಜಗವ. ಗೌಡ್ರೆ ನಮಸ್ತೆ. ಗೌಡ್ರೆ ನಮಃ. ತಿಮ್ಮಣ್ಣ ಸ್ವಲ್ಪ ಎಲ್ಲರಿಗೂ ಸ್ವೀಟ್ ಕೊಟ್ಬಿಡಪ್ಪ, ಮೆಲ್ಲೆ ತಗೊಂಡೋಗಪ್ಪ. ಆಯ್ತು ಐನೂರೆ. ಫಸ್ಟ್ ಗೌಡ್ರಿಗೆ ತಿಮ್ಮ, ಹೋಟ್ಲೇನ ಸೂಪರ್ ಆಗಿ ಮಾಡಿದೆ. ಏನ್ ಕುಂಟ ಗಿಂಟ ಇಲ್ವಾ ಗೌಡ್ರೆ? ಜನ ಅವ್ರೆ ಇಲ್ಲಿ ಒಂದ್ ಕುಂಟ ಹೊಡಿಲ. ಚಂಪಾ ಗೌಡ್ರು ಕುಡಿ ಅಂತವ್ರೆ. ಬೀದಿಲ್ ತಿರುಗಾಡೋರು ನನ್ ಮಗಿ ಕಡೆ ನೋಡೋಕು ಹಿಂದ್ಮುಂದ್ ನೋಡ್ತಾರೆ. ಅಂತದ್ರಲ್ಲಿ ನೀನ್ ಬಂದು ನೀನ್ ತಿನ್ನೋದನ್ನ ಅವನಿಗೆ ತಿನ್ಸಿ ಖುಷಿ ಪಡಿಸ್ತೀಯ. ಮದ್ವೆ ಆಗಿ ಮೂರ್ನಾಲ್ಕು ವರ್ಷ ಆದ್ರು ಆ ದೇವ್ರು ಒಂದ್ ಸಂತಾನ ಕೊಡ್ಲಿಲ್ವಲ್ಲ ನಿನ್ಗೆ. ಅದಕ್ಕೆ ಬೇಜಾರು ಮಾಡ್ಕೋತೀಯ? ಒಳ್ಳೆಯವ್ರಿಗೆ ಯಾವತ್ತಿದ್ರು ಒಳ್ಳೇದೇ ಆಗೋದು. ನೀನ್ ನೋಡ್ತಾ ಇರೋ ಬದ್ದಿನ ಪಪ್ಪು ಬದ್ದಿನ ಕಮಲಕ್ಕ. ಆಯ್ತು ತಿಮ್ಮಣ್ಣ. ಓ ವಾ.
ಏನಮ್ಮ ಮಾಡ್ತಾ ಇದ್ದೀ? ಕರಿಮಣಿ ದಾರ ನೌದು ನೌದು ಕಿತ್ತೋಗದೆ ಪೋಣಿಸ್ತಾವ ನಿಮಗ. ತಗೊಳವ ಮೈಸೂರು ಪಾಕು. ನಂಗ್ ಬ್ಯಾಡಕಪ್ಪ, ನೀನೇ ತಿನ್ನು. ಹೋಟ್ಲ್ ಓಪನ್ ಮಾಡಿದೀವಲ್ಲ ಅದ್ರದವ. ಅಲ್ಲ ಕಮ್ಮಗ, ಊರೆಲ್ಲ ಕರೆದು ಹೋಟ್ಲ್ ಓಪನ್ ಮಾಡಿದಿರಿ, ನನಗೊಂದ್ ಮಾತು ಹೇಳಿದ್ರಲ್ಲ. ನಿಂಗೆ ಬುದ್ಧಿ ಆಯ್ತಾ? ನಮ್ಮ ಅಪ್ಸತ್ ಒಂದು 8 ವರ್ಷ ಆಗಿಲ್ವಾ? ನಿಮ್ ಮುಂಡೆ ಅಲ್ವಾ? ಮುಂಡೆನ ಯಾರಾದ್ರು ಶುಭ ಕಾರ್ಯ ಕರೆದಾರ? ದೊಡ್ಡ ತಗೊಂಡ ಸುಪ್ಪ ಸಾಲ ಮಾಡಿ ಹೋಟ್ಲ್ ಓಪನ್ ಮಾಡೀನಿ. ನೀ ಬಂದಿರೋದು ಹೆಚ್ಚು ಕಮ್ಮಿ ಆದ್ರೆ ಅವ್ವ ಯಾಕೆ ಹೊಳ್ತಾ ಇದ್ದಿ? ಮಗ, ಇದೆಲ್ಲ ಯಾರ್ಲ ನಿಂಗೆ ಹೇಳಿದ್ದು? ನಾನೇನ್ರು, ಅವಳಿಗೆಲ್ಲ ಗೊತ್ತದೆ. ಅವಳು ಹೇಳಿದ್ದು ನಿನ್ ಕರಿಬೇಡ ಅಂತ. ಹ್ಮ್, ತಗೋವ ತಗೋವ ತಕ ಬರ್ಲ. ಮಗ, ಬಿಸಿ ಅನ್ನ ಆಗದೆ ಒಂಚೂರು ಊಟ ಮಾಡ್ಕೊಂಡು ಹೋಗು ಮಗ. ಓ, ಹೊಸ ಹೋಟೆಲ್ನಾಗ ಬಿಸಿ ದೋಸೆ ತಿನ್ಕೊಂಡ್ ಬಂದಿನಿ, ನೀನು ಉಣ್ಣು. ಸುಮ್ಮಿ ಕಾಲ ಸೋಲೇರಿ ನಮ್ಮೈಕ್ಳಿಗೆ ಮಗಿ ಬಾಗಿ ಎಲ್ಲೆಲ್ಲಿ ಉಳ್ತೋಳೆ ಏನ್ ಚಂದಕ್ಕೆ ಅಂತವಳೆ. ಒಂದು ತೊಟ್ಟು ನೀರು ಕುಡ್ದಿಲ್ಲ, ಊಟ ತಿಂಡಿನೂ ಬಿಟ್ಬಿಟ್ಟವಳೆ. ಸಂಜೆಗೆ ಬಂದು ಒಂದು ದೃಷ್ಟಿಗೊಂಬೆ ಮಾಡ್ಕೊಡ್ತೀಮಣ. ಅಲ್ಲ ಕಣ್ಣ, ಮೊನ್ನೆ ತಾನೆ ಮೈನ್ ಹಿಡಿದ್ರು ಅಂತಿದ್ದೆ. ಓ, ಪರೀಕ್ಷೆ ಅಂತ ಈ ಸ್ಕೂಲ್ ಕಳಿಸ್ಬಿಟ್ಟು ಕಳಿಸ್ಬೇಡ್ದಾಗಿತ್ತು. ಏ ಕಳಣ, ಹಸಿಮೈ ಮಗಿನ ಯಾರು ಆಚೆ ಕಳಿಸ್ತಾರ? ಆ ಕೆರೆಯರ ಮೇಲೆ ಜಾಗ ಸರಿ ಇಲ್ಲ. ಮೂರು ಬಾವಿ ನೀರು, ಮೂರು ಕೆರೆ ಮಣ್ಣು, ಮೂರು ಥರ ಹೂವು,
ಮೂರು ಬಾಕ್ಸ್ ಅಕ್ಕಿ ಹಾಕ್ಬಿಟ್ಟು ಅನ್ನ ಮಾಡಿ ಪೂಜೆ ಸಾಮಾನು ರೆಡಿ ಮಾಡು. ಸಂಜೆಗೆ ಬಂದು ಗೊಂಬೆ ತೆಗಿತೀನಿ. ಎದ್ರಕೋಬೇಡ. ಹೋಗು ಮಣ. ಲೋ ಕನೆಕ್ಷನ್ ಯಾಕೋ ನನ್ನ ಎಡಗಣ್ಣ ಆರ್ತದೇಕಲ್ಲ. ನಿಮ್ದು ಯಾವಾಗ್ಲೂ ಆರ್ತದೆ ನಗಿತದೆ, ಅದೇ ವಸ್ತು ಸುಮ್ಮನೆ ಹೇಳ್ರಿ ಗೌಡ್ರೆ. ನಮ್ ಸೊತ್ರು ಇಲ್ಲ ಕುಂತವನಲ್ಲ ಬರಂಗಿ, ಬಡ್ಡಿ ಮಗ ಗೌಡ ಬಂದ. ಬರ್ಲಿ ಬಿಡ. ಲೋ ಕನೆಕ್ಷನ್ ನನ್ ತಲೆ ಕಂಡ್ರೆ ಹತ್ತೂರ್ ಜನ ತಲೆ ತೆಗಿಸ್ತದೆ. ಈ ನನ್ನ ಮಗ ನಂಗೆ ಮರ್ಯಾದನೆ ಕೊಡಕ್ಕಿಲ್ವಲ್ಲ. ನಮ್ ಗೌಡ ಅಂದ್ರೆ ಏನು ಅಂತ ಓಸಿ ಹೋಗಿ ಕೇಳಲ್ಲ. ಎಲ್ಲರಲ್ಲೂ ತೀರ್ಮಾನ ಬಿಡು. ಬನ್ನಿ ಕೇಳ್ತೇನೆ. ಯಾವ ಪರಂಗಿ ಅಲ್ಲಿಂದ ನೋಡ್ತಾನೆ ಬತ್ತಾಯ್ತೇನೆ. ನಮ್ ಗೌಡ್ರು ನಾ ಗುರ ಇಸ್ಕಂದೆ ಕುಂತಿದ್ದೆಲ್ಲ. ನಮ್ ಗೌಡ ಅಂದ್ರೆ ಏನ್ ಅನ್ಕಂಡಿದ್ದಿಲ್ಲ? ಏನ್ ಅನ್ಕೋಬೇಕಲ್ಲ. ಅಲ್ಲ ಏನ್ ಅನ್ಕೋಬೇಕು ಅಂದೆ ಅಂದ್ರೆ ಏನು ಅನ್ಕಂಡಿಲ್ವಾ? ಅನ್ಕಂಡಿದ್ದೀನಿ ಕಡ್ಲ. ನಿಮ್ ಗೌಡ ಅಂದ್ರೆ ಹಂಗೆ ಅನ್ಕೊಂಡಿದ್ದೀನಿ. ನಮ್ ಗೌಡ ಅಂದ್ರೆ ನಿನ್ ಪ್ರಕಾರ ಹಂಗೆ. ಹೌದು ಕಲ ಹಂಗೇನೆ ಅಂದ್ರೆ ನಮ್ ಗೌಡ ನಿನ್ ಪ್ರಕಾರ ಚೀಪ. ನಮ್ ಗೌಡ ಅಂದ್ರೆ ನಿನ್ ಪ್ರಕಾರ ಏನ್ ಬಿಕಾರಿ ನನ್ ಮಗನೇನ? ಏನ್ ತೊಟ್ಟಿ ನನ್ ಮಗನ? ನಾ ನನ್ ಮಗನ? ಇವನೇ ಕಿತ್ಕೊಂಡ್ ನನ್ ಮಗನ? ಮಾಡ್ಬೇಡ. ವಾಯ್ಸ್ ರೇಜ್ ಮಾಡಿದ್ರೆ ನಿನ್ನಣ್ಣ ನಿನ್ನ ಗೌಡಣ್ಣ ಮಸಣ್ಣ ಮಸಣ್ಣ ಮಾಡಕ್ ಬಿಡ್ತೀನಿ. ತಾಕತ್ತಿದ್ರೆ ಮುಟ್ಲಾ ನೋಡ್ತೇನೆ. ತಾಕತ್ತು ಮುಟ್ಲಾ ಮುಟ್ಲಾ ಮುಟ್ಟಿದೆ. ಏನಾಯ್ತಪ್ಪ ಇವಾಗ? ಮುಟ್ಟೆ ಪುಟ್ಟ. ತಾಕತ್ತಿದ್ರೆ ಟಚ್ ಮಾಡ್ಲಾ ನೋಡ್ತೀನಿ. ನಮ್ ತಾಕತ್ ಬಗ್ಗೆ ಮಾತಾಡ್ತೀನ? ನೀನ್ ತಾಕತ್ ಇದ್ರೆ ಹೆಂಗ್ ಟಚ್ ಮಾಡದಂತ ಹೇಳ್ಕೊಡ ನೋಡ. ನನ್ ತಾಕತ್ ಬಗ್ಗೆ ಮಾತಾಡ್ತೇನ ಈಗ ನೋಡ. ಈಗ ಟಚ್ ಮಾಡ. ಮಲಗಿರ ಸಿಂಹನ ಬಾಲ ತುಳಿದೆಬ್ಬಿಸಿದ್ಯಾ ನೋಡು? ನೀನ್ ಹಿಂಗೆ ಆಡ್ತಿದ್ರೆ ಆ ರಾಮಾಯಣದಲ್ಲಿ ಭೀಮ ಹೇಳ್ದಂಗ್ ಮಾಡ್ಬೇಕಾಗ್ತದೆ ಅಷ್ಟೇ. ಏನ ಮಕ್ಕಳ ನಮ್ಮ ಮಾತಿಗೆ ಗೌಡ ಹೋಗ್ಬಿಟ್ಟ. ಯಾರೇ ಕೆಲಸವನಲ್ಲ ಗ್ರಾಜುಯೇಟ್ ಅಂತ ಬಗಳು. ಅಷ್ಟೊಂದು ಓದಿ ಗುಡ್ಡೆ ಹಾಕಿದ್ಕೀಯ ರಾಮಾಯಣದಲ್ಲಿ ಭೀಮನ್ ತಂದಿದ್ದು. ಬಾಲ ಮಗ ಇಲ್ಲಿ ಏನಯ್ಯಣ್ಣ, ಇವತ್ ಸಂಜಿಕೆ ಕಾಳಪ್ಪನ ಮಗಿಗೆ ದೃಷ್ಟಿ ಗಂಬೆ ತೆಗಿತಾವ್ನೆ. ನಿಮ್ ಅಣ್ಣನ್ ಮಗ ಹುಷಾರು. ಸರಿ ಬಿಡು, ಆಯ್ತು ಹೇಳ್ತೀನಿ. ಇವತ್ತು ತಿಮ್ಮಣ್ಣ ದೃಷ್ಟಿ ಗೊಂಬೆ ತೆಗಿತಾನಂತ. ಸಣ್ಣ ತಾಯಿ ತಿಮ್ಮ ರಾತ್ರಿ ಗೊಂಬೆ ತೆಗ್ದನಂತೆ. ತಿಮ್ಮಣ್ಣ ದೃಷ್ಟಿ ಬೊಂಬೆ ತೆಗಿತಾರೆ ಅಂತ ಊರವರೆಲ್ಲ ಎದುರ್ತಾರಲ್ಲ, ಯಾಕೆ? ಅಯ್ಯ ಯಾಕಂತ ಕೇಳ್ತಿಯಲ್ಲವ, ಅನ್ನ ನೀರು ಕಾಣ್ದೆ ಮೈಯಾಗ ಸೇರ್ಕೊಂಡಿರತ್ತೆ ಯವ್ವ. ತಿಮ್ಮ ಗೊಂಬೆಯಾಗ ಸೇರ್ಕೊಂಡು ಊರಾಚೆ ಒತ್ಕೊಂಡು ಹೋಗೋವಾಗ ಮಕ್ಕಳು ಮರಿ ನೋಡಿದ್ರೆ ತೊಂದರೆ ಆಯ್ತದೆ ಅಂತ ಹಂಗ ಎದುರ್ಕೋತಾರೆ ಕಣ್ಮಗ. ಹಂಗಾದ್ರೆ ತಿಮ್ಮಣ್ಣಂಗೇನು ಆಗೋದಿಲ್ವ ಅಜ್ಜಿ? ಏನು ಆಗೋಕಿಲ್ಲ ಅಂತ ಕೇಳ್ತಿಯಲ್ಲವ, ಮಡಗ್ ಬರೋವಾಗ ತಿರುಗ್ ನೋಡಂಗಿಲ್ಲ. ಹಂಗ್ ನೋಡಿನೆ ಅಲ್ವಾ ತಿಮ್ಮನಪ್ಪ ಸತ್ತೋದದ್ದು? ಹೌದಾ? ಹಾಳಾದ ನಮ್ಮೂರ್ ಜನ ಮದ್ವೆ ಆದ್ಮ್ಯಾಲು ಅವನ್ ಕೈಯಲ್ಲಿ ಗೊಂಬೆ ತೊಗ್ಸೋದ್ ಬೂಡೋಲ್ರು. ಬಾಬಾ ಅಂತ ಕರೀತಾರೆ. ಇದು ಪೆದ್ದ ನಾಕಲ್ಲಿನ ಕರಿ ನಂಗೆ ಹೋಯ್ತದೆ. ಏನೋ ಆ ದೇವ್ರ ದೈದಿಂದ ಒಳ್ಳೇದಾಗ್ಬು ಅಂದ್ರೆ ಸಾಕು. ಕಾಳಪ್ಪಣ್ಣ ಮಗಿನ ಕರ್ಕೊಂಬ.
ಹಿಂದೆ ತಿರುಗಬೇಡ ಹೋಗು. ಯಾರು ಅಂತ ನಂಗೆ ಗೊತ್ತದೆ, ನಿನ್ನ ನೆನೆ ಬರಕ್ ನೀನ್ ಸತ್ತೆ. ಈಗ ಹಿಂಗಲ್ಲ, ಬಡವ್ರ ಮಕ್ಕಳ ಮೈ ಮೇಲೆ ಬಂದು ತೊಂದರೆ ಕೊಟ್ರೆ ಯಾರು ಮರೆಯೋದು ಹೋಗೋದು? ನನಗೆ ನಿನ್ ಮೇಲೆ ನಂಬಿಕೆ ಅದೇ. ಇನ್ನು ಯಾವತ್ತೂ ಯಾರ ಮೇಲ್ಕೂ ಬರಬೇಡ. ಊರಿಗೆಲ್ಲ ಸಾಲ ಕೊಡಿಸ್ತಿ, ಈ ಊರಿ ಮೀಸೆ ಹುಂಜ ನಂಜೇಗೌಡಂಗಿಸಿ ಸಾಲ ಕೊಡಿಸು. ಬಡ್ಡಿ ಚಕ್ರ ಬಡ್ಡಿ ಆದ್ರೂ ಮಡಿಕೊಳ್ಳೋದಿಲ್ಲ, ತೀರಿಸ್ಬಿಡ್ತೀನಿ. ಅಪ್ಪ, ಊರಿ ಮೀಸೆ ಹುಂಜ ನಂಜೇಗೌಡ, ನಮ್ ಗೌಡ ಹುಂಜು ಸಾಲ ಕೊಡಿಕಲ್ಲ, ಮನೇಲಿ ಯಾಟೆ ಇದ್ರೆ ಕಳ್ಸು, ಆಸೆ ಬಿಡ್ತೀವಿ ನಿನ್ನ ಅಕೌಂಟ್ ಚೆಕ್. ಮನೇಲಿ ಇದ್ರಲ್ವ ಕನಕ್ಸಣ್ಣ, ಯಾಟೆ ಎಣ್ಣೆ ಹೆಂಡ್ತೀನೋ ಬಿಟ್ಬಿಟ್ಲ, ಎಲ್ಲಿ ಬಿಟ್ಬಿಟ್ಟಿದನು? ಮೂರನೇ ಮಗುನ ಕೈ ಕೊಟ್ಟು ತವ್ರ ಮನೆಗೆ ಕಳ್ಸೀನಿ ಬಾಣಕ್ಕನಕ್ಕೆ. ಮೋಟ್ ಮರ್ದಂಗಿದ್ರು ಫಸ್ಲು ಚೆನ್ನಾಗ್ ತಾಕ್ತಿದ್ದಿಕ್ಕಲ್ಲ, ಎಷ್ಟೇ ಆದ್ರೂ ಒಳ್ಳೆ ತಳಿ ಅಲ್ವಾ? ಏನೇ ಆದ್ರೂ ನಿಮ್ಮ ಅಪ್ಪನು ನಮ್ ಗೌಡ್ರು ಒಳ್ಳೆ ಫ್ರೆಂಡು. ಗೌಡ್ರು ತಲೆಗೆ ಒಂದ್ ಮಾತಾಕ್ತಿನ್ ಬಿಡ, ಕೈ ಬಿಡ್ಬೇಡ ಕನಕ್ಸಣ್ಣ. ನಾನು ಗೌಡ್ರು ನೋಡ್ಕತ್ತಾರ ಬೋಲ, ಹಂಗಾರ ಸಂದಿಕ್ ಬರಣ. ಆಯ್ತು ಬರಲ್ಲ. ಇದೇನ್ರಾ ಮಗ ಇಷ್ಟೊತ್ತಲ್ಲಿ? ಓ, ನಾಳೆ ಭಾನುವಾರಲ್ವಾ, ಹೋಟ್ಲ್ ರಜಾ ಅಂದ್ಲು ಚಂಪಾ, ಅದಕ್ಕೆ ಬಂದೆ. ಅದಕ್ಕೆ ಬಂದೆ ಅಂದ್ರೆ? ನಾನು ಬಿರ್ನಿ ಎದ್ ಬಿಡ್ತೀನಲ್ಲ, ಬಾಗಿಲು ಸದ್ದಾದ್ರೆ ಅವಳು ಎದ್ ಬಿಟ್ಟಾಳು ಅಂತ ಇಲ್ಲೇ ಮಲಿಕೊಳ್ಳುವ ಅಂತ ಬಂದೆವಾ. ಹೇಳಿ. ಲೋ ತಿಮ್ಮ, ಮುದ್ದು ಮಾಡೋ ನಾಯಿ ಮೂತಿ ನೆಕ್ತು ಅಂದಂಗೆ ಸದ್ರ ಕೊಟ್ಟಷ್ಟು ಶಾನೆ ಅನುಭವಿಸ್ಬೇಕಾಯ್ತದೆ. ನೀನೇನಿದ್ರು ಅವಳನ್ನ ಎಷ್ಟ್ರಲ್ಲಿ ಇಟ್ಕೋಬೇಕೋ ಅಷ್ಟ್ರಲ್ಲಿ ಇಟ್ಕ. ಓ, ಹಂಗೇನಿಲ್ಲ ಕತ್ತೆ, ನನ್ನ ಹೆಂಡ್ರು ಭಾರಿ ಒಳ್ಳೆವಳು. ಹೂಕಂಡ್ಲ, ನಿನ್ನ ಹೆಂಡ್ರು ನಡೆದಾಡ ದೇವ್ರು, ಅವಳಗ ಹಾಲು ಅಭಿಷೇಕ ಮಾಡ್ಕೊಂಡು ಕೊಡಿ, ಯಾರು ಬೇಡ ಅಂದರು? ಮೂತಿಯನ್ನು ನೋಡಿ ಬಿತ್ಕಳ್ಳ. ಹ್ಞೂ, ಬಟ ಅಂತದೆ ಮುದುಕಿ. ರಾತ್ರಿ ಟೈಮಿಗೆ ಬೇಡ ಅಂದ್ರೆ ನನ್ನ ಮಾತು ಕೇಳ್ತೀನಿ. ಹಂಗೇನಿಲ್ಲ ಕಣ್ಣಿಡ್ರಿ, ತುಂಬ ಮರುವಾದ ಪ್ರಶ್ನೆ. ಈ ಆಳ್ಮನೆ ನಾಯಿಗಳು ಬೆಳಗಾನ ಹಿಂಗೆ ಸುತ್ತವಲ್ಲ, ಇವು ಕಣ್ಣು ನಿದ್ದೆ ಬತ್ತದ ಇಲ್ವಾ? ಕನೆಕ್ಷನ್ ನಾಯೇ ಕಾಣಿಸ್ತಿಲ್ಲ, ಇವಯ್ಯ ಯಾಕೆ ಹಿಂಗಂತವನೆ? ಅಯ್ಯೋ, ವಯಸ್ಸಾದವರೆಲ್ಲ ನಿದ್ಗಣ್ಣಲ್ಲಿ ಹಿಂಗೆ ಕಂದರ್ಸೋದು, ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊತೀರಿ ನಡ್ರಿ? ದನಿ ಗುಲ್ಲಾಕು ಅಂದ್ರೆ ಎಂಟು ಮಗಳು ಬುಟ್ಟಿ ಎದ್ದು ಬುಟ್ಟಿಯೇ ನಿಮ್ಗೆ ಹಾಕ್ಲ ದನಕರಗಳು. ಕನೆಕ್ಷನ್ ಈ ಟೆನ್ಷನ್ ಆಗೋಬಿಟ್ಟು ಮಾಡೋದಾದ್ರೆ ಏನ್ಲ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊತೀರಿ? ನಾನು ಇಲ್ವಾ?
ಒಳಗಡೆ ನೀವು ಕೂಲಾಗಿ ಹ್ಯಾಂಡಲ್ ಮಾಡಿ, ನಾ ಹೊರಗೆ ನೋಡ್ಕೋತೀನಿ ನಡ್ರಿ. ಕಳ್ಳನ ಮಗ ಅಲ್ಲಿ ನೋಡಿದ್ ಇಲ್ಲಿದ್ದೆ ನೀನು ಕಮಲತ್ತಿನ ಮಗ ಅತ್ತ ಹುಷಾರಿಲ್ಲ, ಜಲ್ದಿ ಬಾ. ಓ ನಾ ಬರ್ತೀನಿ, ಬಾ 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 ನಡ್ರಿ ನಡ್ರಿ. ಏ ರಮೇಶ, ಮಂಡಿದ್ರೆ ಗೊಂಬೆ ತೆಗಿಬೋದಾಗಿತ್ತು. ಏ ಬಟ್ಟೆ ಹೇಳಿದ್ಕಂತ ಬಾ, ಇಷ್ಟು ಮಡಗಿರ್ತಾನೆ. ಏ ಜಾಗ ಬಿಡ ಬರ್ರ. ಪಾಪು ಮಾತಾಡ್ತಾ ಇಲ್ಲ, ಕಣ್ಣು ಬಿಡ್ತಾ ಇಲ್ಲ. ಅವಳಕ ಕೈ ಮುಗಿದಿ ಬಿಡ, ಸುಮ್ಮನಿರು. ನೀ ಸುಮ್ಮನಿರು ಸುಮ್ಮನಿರು ಅವಳಬಿಡ. ಪಾಪು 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 ಅಳ್ಬೇಡ, ಸುಮ್ಮನಿರು. ದೊಡ್ಡ ಮಣತತ್ತ ತಂದಿಲ್ ಮಾಡ. ಹೋಗು ಹೋಗು ಹೋಗು, ಎಲ್ರು ಹೋಗಿ ಹೋಗಿ, ನಾನು ಗೊಂಬೆ ತೆಗಿತೀನಿ. ಹೋಗಿ ಹೋಗವಾ, ಹೋಗಿ ಎಲ್ಲ ಇಲ್ಲೇ ಮಾಡ್ಕೋದೆ. ಮಂಕರಿ ಒಳಗೆ ತಗೊಂಬಿಡು, ಹಾಕ್ಬಿಡು, ನಾ ತಗೋತೀನಿ. ನೆಟ್ಟ ಚಿಕ್ಕ ನೋಡ್ಬೇಡ, ಹಂಗೆ ಒಳಗೆ ಕರ್ಕೊಂಡು ಹೋಗು. ಪಗಲಾಕು ಪಗಲಾಕು ಯಾವತ್ತೂ ನಂಬಕ್ಕಿಲ್ಲ, ನಾನಿಲ್ಲ ಯಾವತ್ತೂ ನಂಬಕ್ಕಿಲ್ಲ, ಯಾವತ್ತೂ ನಂಬಕ್ಕಿಲ್ಲ, ನಂಬಕ್ಕಿಲ್ಲ. ಅಯ್ಯೋ ತಿಮ್ಮ ಬಂದ್ ನೋಡ್ದೆ ಇರಂಗ್ ನೋಡ್ಕೊಂಡ್ರಪ್ಪ, ಅವನೇನಾದ್ರು ಸತ್ತೋದ್ರೆ ನಾ ಏನ್ ಮಾಡ್ಲಿ? ಅತ್ತೆ ಅವ್ನ ಹಣ ಬರ್ಕ ಅವ್ನು ಸತ್ತವ್, ನೀನ್ ಯಾಕೆ ಹಿಂಗ್ ಆಡ್ತಾ ಇದೀಯ? ಸುಮ್ನಿರು, ನಾವಿಲ್ವಾ? ನಾವು ಬರ್ದಂಗ್ ನೋಡ್ಕೊಂಡು ಸುಮ್ನಿರು, ಅಲ್ಲಿ ಸರ್ಕಲ್ ತಡಿತೀವಿ ನೋಡ್ರಪ್ಪ. ನಾವು ಹೋಗ್ಬಿಟ್ಟು ಅವ್ನು ಇಲ್ಲಿ ಬರ್ದಂಗ್ ನೋಡ್ಕೊತೀವಿ, ನಮ್ಮ ಅತ್ತೆ ಇಲ್ಲೇ ಇರ್ತಾರೆ, ಒಸಿಗೆ ನೋಡ್ಕೊಳ್ರಪ್ಪ. ಪಾಪು ನನ್ ಕೈ ನುಡ್ಸಕ್ಕಾಗಿಲ್ಲ, ಇನ್ ಯಾವತ್ತೂ ದೃಷ್ಟಿಗೊಂಬೆ ತೆಗಿಬಾರ್ದು. ತಿಮ್ಮ, ನಾವು ಗೊಂಬೆ ತೆಗೆದವರು ಅಕಸ್ಮಾತ್ ಸತ್ತೋಗ್ಬಿಟ್ರೆ ಯಾವುದೇ ಕಾರಣಕ್ಕೂ ಅವ್ರ ಮುಖ ನೋಡ್ಬಾರ್ದು. ಕಡ್ಲ ನೋಡಿದ್ರೆ ನಮ್ ಜೀವಕ್ಕೆ ಆಪತ್ತು. ನನ್ ಪ್ರಾಣ ಹೋದ್ರು ಪರವಾಗಿಲ್ಲ, ನಾನ್ ಪಾಪ ಮಕ್ಕ ನೋಡೇ ನೋಡ್ತೀನಿ, ನೋಡೇ ನೋಡ್ತೀನಿ. ತಿಮ್ಮಣ್ಣ ಬಂದ. ತಿಮ್ಮ
ಊರಾಗೊಳ್ಳೆ ದೊಡ್ಡ ಡಾಕ್ಟರ್ ದೊಡ್ಡ ಡಾಕ್ಟರ್ ಇವನು ಹೋಗ್ಲಿ ಬಿಡಿ ಇಂತ ದಡ್ಡ ನನ್ ಮಕ್ಳು ಇರೋದ್ರಿಂದಲೇ ಹುಡುಗ ಪ್ರಾಣ ಕಳ್ಕೊಂಡಿದ್ರು ಬಿಡ್ರಲ್ಲ ಹೋಗ್ಲಿ ಬಿಡ್ರ ಯಾಕ್ಲ ಪದ ಮಾತಾಡ್ತೀಯ ಏನ್ರಲ್ಲ ಗಲಾಟೆ ನಿಮ್ದು ಲೈ ಪರಂಗಿ ಊರಲ್ಲಿ ಏನ್ ಗಲಾಟೆ ನಿಂದು ಅಲ್ಲಿ ಮಗು ಸತ್ ಬಿದ್ದದೆ ಮಗುನ ಇವನ್ ಸಾಯಿಸಕ್ಕೆ ಇವ್ರೇನ್ ಈ ಕಾಲದಿಂದ ಮಾಡ್ತಾವ್ರ ಆ ಕಾಲದಿಂದ ಅವ್ರ ಅಪ್ಪನ ಕಾಲದಿಂದ ಮಾಡ್ಕೊಂಡ್ ಬರ್ತಾವ್ರೆ ಏನಿದ್ರು ಬೆಳಿಗ್ಗೆ ಮಾತಾಡೋಣ ಹೋಯ್ತಾರ ನೀನು ಬರೀ ಇದೇ ಆಗೋಯ್ತು ಏನಾರ ಮಾಡ್ಕೊಂಡು ಹೋಗ್ರಲ್ಲ ನೀವನ ಲೈ ತಿಮ್ಮ ಏನೇ ವಿಚಾರ ಇದ್ರು ಒತ್ತಾರೆ ಮಾತಾಡೋಣ ಹೋಗ್ ನೀನು ಹೋಗು ನಾನು ಹೇಳ್ತಾ ಇದ್ದೀನಲ್ಲ ಹೋಗು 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 ಏನ್ ಪರಂಗಿ ನಿಮ್ಮೂರ್ ಎಂಟ್ರಿನೇ ಮಲ್ನಾಡ್ ತರ ಫೀಲ್ ಆಗ್ತಾ ಇದೆ ಹೌದು ಸರ್ ಇದೇ ನೋಡಿ ಸರ್ ನಮ್ ತೋಟ ಒಟ್ಟು 200 ತೆಂಗಿನ ಗಿಡ ಇದೆ ಸರ್ ವೆರಿ ನೈಸ್ ಪರವಾಗಿಲ್ರಿ ನಿಮ್ಮೂರಲ್ಲಿ ಒಳ್ಳೆ ಜನಸಂಖ್ಯೆ ಇದೆ ನಮ್ಮೂರ್ ಅದಕ್ಕೆ ಫೇಮಸ್ ಸರ್ ಸರ್ ಹಂಗೆ ಅಲ್ಲಿ ಮುಂದೆ ನಿಲ್ಸ್ಬಿಡಿ ಇಲ್ಲೇನಾ ಆಗ್ಲೇ ಬಂದ್ಬಿಟ್ಟು ಎಲ್ಲ ಬೆಳೆ ಸರ್ ನಿಧಾನ ತಗೊಂಡು ಸರ್ ನೋಡಿ ನೀವು ಫೋನಲ್ಲಿ ಹೆಂಗ್ ಹೇಳಿದ್ರು ಹಂಗೆ ರೆಡಿ ಮಾಡಿಸಿ ಡಾಕ್ಟರ್ ಮನೋಜ್ ಪುತ್ತೂರ್ ಕ್ಲಿನಿಕ್ ಸೂಪರ್ ಮರೆ ಚೆನ್ನಾಗಿ ರೆಡಿ ಮಾಡಿ ಆಮೇಲೆ ಸರ್ ಇದು ನಮ್ಮೂರಿನ ಹಾಟ್ ಸ್ಪಾಟ್ ಇಲ್ಲಿಗೆ ಗೊಣ್ಣೆ ಸುರಿಸೋ ಮಕ್ಕಳಿಂದ ಹಿಡಿದು ಬಿಟ್ಟು ಕೋಲ್ ಹಿಡ್ಕೊಂಡು ಅಳ್ಳಾಡೋ ಹಳೆ ಮಿಷಿನ್ ವರ್ಗೂ ಇಲ್ಲಿ ಬಂದು ಹೋಯ್ತಾ ಇರ್ತಾರೆ ಪೇಷಂಟ್ ಇಲ್ಲ ಅಂತ ನೀವೇ ತಲೆ ಕೆಡಿಸ್ಕೋಬೇಡಿ ಯಾಕೆ ನೀವು ಪುರುಷೋತ್ತಾಗಿದ್ದೀರಿ ಅಂತ ಗೊತ್ತಾದ್ರೆ ಸಾಕು ನಿಮಗೆ ಕೆರ್ಕೊಳಕ್ ಪುರುಷೋತ್ತಿರಬಾರ್ದು ಹಂಗ ತಲೆ ತಿನ್ನೋ ಬಡ್ಡಿ ಹಾಕಲು ಕೆಲವರಿಲ್ಲ ಅವ್ರೆ ಏನಪ್ಪ ಹಿಂಗ್ ತಲೆ ತಿಂದ್ಬಿಟ್ಟು ತಲೆನೋ ಬಂತಲ್ಲ ಅಂತ ಯೋಚನೆ ಮಾಡ್ಬಿಡಿ ಸರ್ ಅಲ್ಲಿ ನೋಡಿ ನಮ್ಮೂರಿಗೆ ಅದು ಸೂಪರ್ ಸ್ಪೆಷಾಲಿಟಿ ಹೋಟ್ಲು ಟೀ ಕಾಫಿನೂ ಸೂಪರ್ ಮಾಡೋ ಆಂಟಿನ ಸೂಪರ್ ಡೂಪರ್ ಸರ್ ಹಾಗಾದ್ರೆ ಕಾಫಿ ಕುಡಿಯುವ ಏನ್ ಸರ್ ಹಿಂಗ್ ಕೇಳ್ತೀರಾ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಗಂಟೆ ಹೊಡೆ ಹಂಗಲ್ಲ ಇವನು ನಮ್ ಶಿಷ್ಯ ಬೆಳ್ಳುಳ್ಳಿ ಅಂತ ನಿಮಗೆ ತಲೆನೋವು ಬಂದ್ರೆ ಇವನ್ನೇ ತಲೆ ಹಚ್ಕೋಬಹುದು ಚೆನ್ನಾಗಿ ಕಾಮಿಡಿ ಮಾಡ್ತೀಯ ಮರೆ ಚಂಪಾ ಯಾಕಪ್ಪ ಬರ್ತಾವಾ ಚಂಪಾ ನಮ್ಮೂರಿಗೆ ಹೊಸ್ದಾಗಿ ಬಂದಿರೋ ಡಾಕ್ಟ್ರು ಒಂದು ಸ್ಟ್ರಾಂಗ್ ಟೀ ಹಂಗೆ ನಂಗೊಂದು ಸ್ಟ್ರಾಂಗ್ ಇರ್ಲಿ ಬೆಳ್ಳುಳ್ಳಿಗೊಂದು ಯಾರು ಮನುಷ್ಯರು ಡಾಕ್ಟರ್ ದನ ಡಾಕ್ಟರ್ ದನಗಳ ತರ ಇರೋ ಮನುಷ್ಯರ ಡಾಕ್ಟರ್ ಗಂಡಸ್ರ ಹೆಂಗಸ್ರನ್ನೆಲ್ಲ ನೋಡ್ತಾರ ಓ ಗಂಡಸ್ರ ನೋಡ್ತಾರೆ ಹೆಂಗಸ್ರು ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ ನಿಮ್ ಡಾಕ್ಟ್ರು ಮೈ ಬಳ್ಳಿ ತರ ಬಳ್ಕಕ್ಕೆ ಕೆನ್ನೆ ಕೆಂಪಾಗಕ್ಕೆ ಮಾತ್ರೆ ಕೊಡ್ತಾರಲ್ವಾ ಕೊಡ್ತಾರ ಅಂತ ಕೇಳ್ತೀಯಲ್ಲ ನೀನು ಹೂ ಅನ್ನು ನೀನ್ ಹೆಂಗ್ ಹೇಳ್ತೀಯ ಹಂಗ ಮಾಡ್ತಾರೆ ಅವ್ರೇನ್ ಒಸಿಬೋದವ್ರ ಅಲ್ವಾ ಡಾಕ್ಟ್ರೆ ಆರಾಮ್ಸೆ ಮಾಡ್ಬೋದು ನೈಸ್ ಸ್ಟ್ರಕ್ಚರ್ ಅಂಡ್ ಕ್ಯೂಟ್ ಗರ್ಲ್ ಡಾಕ್ಟ್ರೆ ಗರ್ಲಲ್ಲ ಆಂಟಿ ಓ ಪರಂಗಿ ಇದೆ ನಿಮ್ಮ ಡಾಕ್ಟರ್ ದಾರಿ ತಪ್ಪಿದ ಮಗ ಆಯ್ತವ್ರೆ ಲೈ ವಯಸ್ಸಿ ಬಂದಿರೋ ವಿಷಯ ನಿಂಗೆ ಹಾಕ್ಲ ಸುಮ್ಮನೆ ಎಂಕೊಂಡು ಕೂತ್ಕೊಳ್ಳ ಓ ಡಾಕ್ಟ್ರೆ ತಿಮ್ಮಣ್ಣ ಅಂತ ಚಂಪಾ ಹಸ್ಬೆಂಡ್ ನಿಮಗೆ ಟೀ ಕಾಫಿ ಮಾಡ್ಕೊಡಕ್ಕೆ ಬಿಸಿನೀರಲ್ಲಿ ಸೂಜಿ ಗಿಜಿ ಎತ್ ಕೂಡ ಕೆಲ್ಸಕ್ಕೆ ಇರ್ತಾನೆ ಇಟ್ಕೊಳ್ಳಿ ಚೆನ್ನಾಗಿರ್ತಾನೆ ತಿಮ್ಮಣ್ಣ ಹೊಸ್ದಾಗ ಬಂದಿರೋ ಡಾಕ್ಟ್ರ್ ನಮಸ್ಕಾರ ಮಾಡು ಸಾ ನಮಸ್ತೆ ಏನ್ಲ ಬೆಳ್ಳುಳ್ಳಿ ಡಾಕ್ಟರ್ ಮಾತ್ರ ಆ ಗ್ಲಾಸ್ ನಮಗ್ ಮಾತ್ರ ಇಂಥ ಗ್ಲಾಸ್ ಕೊಟ್ಟವಳೆ ಕೇಳು ಕೇಳು ಚಂಪಾ ಏನಿದೆ ನಮಗ್ ಮಾತ್ರ ಇಂಥ ಗ್ಲಾಸ್ ಅಲ್ಲಿ ಕೊಟ್ಟಿದ್ಯಾ ಟೀನ ಗ್ಲಾಸ್ ಯಾವ್ದಾದ್ರೆ ಏನೋ ಒಳಗಡೆ ಇರೋದು ಒಂದೇ ತಾನೆ ಕುಡಿ ಕುಡ್ಕೊಳಪ್ಪ ಬಾಗ್ಲು ತೆಗ್ದದೆ ಕಾಣಿಸ್ತಲ್ವಲ್ಲ ಚಂಪಾ ಅವ್ರೆ ನೀವು ತುಂಬಾ ಚೆನ್ನಾಗಿ ಟೀ ಮಾಡ್ತೀರಾ ನಾನು ಎಲ್ಲೆಲ್ಲೂ ಕುಡ್ದಿದ್ದೇನೆ ಆದ್ರೆ ನೀವು ಮಾಡೋ ಟೀ ರುಚಿನೇ ಬೇಕು ಏನೋ ಒಂಥರ ಡಾಕ್ಟ್ರೆ ನೀವು ಇಲ್ಲಿ ಕುಂತಿದ್ದೀರಿ ಕ್ಲಿನಿಕ್ ನಾಯಿ ನುಗ್ಬಿಟ್ಟಿತ್ತು ಏ ಕೂತ್ಕೊಳ್ಳಿ ಕೂತ್ಕೊಳ್ಳಿ ತಮಾಸಿ ಮಾಡಿದೆ ಅಂದಂಗೆ ಡಾಕ್ಟ್ರೆ ಯಾವನೋ ದಡ್ಡ ಬಡ್ಡಿ ಮಗ ಕ್ವಾಣಲ್ಲಿರೋ ಕೋಳಿ ಹಿಡಿಯೋದು ಬಿಟ್ಬಿಟ್ಟು ಕಾಡಲ್ಲಿರೋ ಕಾಡು ಕೋಳಿ ಹಿಂದೆ ಓಡೈತಿಂದಂತೆ ಹಂಗೆ ನೀವು ಸಿಟಿನಲ್ಲಿ ಒಂದು ಕ್ಲಿನಿಕ್ ಹಾಕೊಳ್ಳೋದು ಬಿಟ್ಬಿಟ್ಟು ಈ ಹಳ್ಳಿಗೆ ಬಂದು ಓಪನ್ ಮಾಡಿದಿರಲ್ಲ ಯಾರು ಬಂದರು ಇಲ್ಲಿಗೆ ಟೈಮು ವೇಸ್ಟು ದುಡ್ಡು ವೇಸ್ಟು ಕನೆಕ್ಷನ್ ಅವರೇ ನೀವು ಹೇಳೋದು ಕರೆಕ್ಟೇ ಆದರೆ ಸಿಟಿನಲ್ಲಿ ಡಾಕ್ಟರ್ಸ್ ಏನು ಬರ ಇಲ್ಲ ಈ ಹಳ್ಳಿ ಜನರಿಗೆ ನಂದು ಒಂದು ಅಳಿಲು ಸೇವೆ ಆಗಲಿ ಅಂತ ನಾ ಇಲ್ಲಿ ಕ್ಲಿನಿಕ್ ಹಾಕೊಂಡಿರೋದು ಜೊತೆಗೆ ಇಂಥವ್ರ ಪ್ರೀತಿ ಸಿಕ್ಕಿದ್ರೆ ಸಾಕು ನಮಗೆ ಡಾಕ್ಟ್ರೆ ಏನು ಇಲ್ಲಿ ಕೂತಿದ್ದೀರಾ ಅಲ್ಲಿ ಪೇಷಂಟ್ ಬಂದು ಕಾಯ್ತವ್ರೆ ಹೌದಾ ಹಾಂ ನಡಿ ಬನ್ನಿ ನೋಡುವ ನಡ್ರಿ ಹೋಗೋಣ ಅಯ್ಯೋ ಡಾಕ್ಟ್ರ್ ಟೀ ಕುಡಿದೋಯ್ತವ್ರೆ
ಚಂಪಾ ತೀನಾ ತಿಮ್ಮನ ಕಲ್ಲಿ ಕೊಟ್ಟು ಕಳಿಸು. ಫಸ್ಟ್ ಟೈಮ್ ಪೇಷಂಟ್ ಬಂದವ್ರೆ. ಹಾ ಅಲಾಲ್ ಕೋರ್ ಬಡ್ಡಿ ಮಗ ಬಿಳಿ ಕೊಟ್ಟಿರ್ತಾವೆ. ಚಂಪಾ ಗೌಡ್ರು ತೋಟಕ್ಕೆ ಬಂದ್ಬಿಟ್ಟು ಒಂದ್ಸಲ ಮುಖ ತೋರ್ಬಿಟ್ಟು ಹೋಗು. ವಾತರಿಂದ ನಿನ್ನೆ ನೋಡ್ಬೇಕು ಅಂತವ್ರೆ. ನಿಮ್ ಗೌಡ್ರಿಗೆ ಮುಖ ತೋರಿಸಿದ್ರೆ ಸಾಕ? ಬರ್ತೀನಿ ಹೋಗು. ನೆಲ್ಲು ಲಾಕ್ ರೆಡಿ ಮಾಡಿರ್ಲ? ಬೇಗ ಬಂದ್ಬಿಡು. ಬಡಿದೀಯ? ಬಡಿ. ಬರ್ಕಂದೀಯ? ಬರ್ಕೋ. ನಿಮ್ಮ ಹೆಸರು? ಪುಷ್ಪ ಸರ್. ಗಂಡನ ಹೆಸರು? ಪಂಪು ಸಾ. ಏನ ಒಳಗಡೆ ಚೆಕಪ್ ಹೋಗೋಳೆ, ಅದೇನು ಅಂತ ಆಚೆ ಬಂದ್ಮೇಲೆ ಹೇಳ್ತೀನಿ ಇರೋ. ಗಿಂಡೆ ಯಾಕಲ ಏನ್ ಡಾಕ್ಟ್ರ್ ಟೀ ತಗೋತಾ ಇದೀಯಾ? ಹ್ಞೂ. ಅಲ್ಲ ಪಂಪು, ನೀನೇನು ಇಲ್ಲಿ? ಅಯ್ಯೋ ಬೆಳಿಗ್ಗೆ ನೀ ಏನೇ ನೆಂಟಿ ವಾಂತಿ ಮಾಡ್ಕೊಬಿಟ್ಲು, ಅದಕ್ಕೆ ಚೆಕಪ್ ಮಾಡ್ಸೋ ಅಂತ ಕರ್ಕೊಂಬಂದೆ. ಅಲ್ಲ ನೀ ಮದುವೆ ಆಗಿ ಇನ್ನು 2 ತಿಂಗಳೇ ಆಗಿಲ್ಲ, ಅಷ್ಟೂರ್ನೇ ವಾಂತಿ ಮಾಡ್ಕೊಂಬಿಟ್ಲ? ಏ ನಮ್ದು ಹಳೆ ಸಂಬಂಧ ಅಲ್ವಾ, ಅವಾಗ ಅವಾಗ ಹೋಗ್ಬೋತಾ ಇದೆ. ಪುಷ್ಪ ಅವರೆ, ನಿಮ್ಮ ಯಜಮಾನರು ಏನು ಕೆಲಸ ಮಾಡ್ತಾರೆ? ಏನ ಕೆಲಸನ? ನಮ್ಮ ಲೈಫಲ್ಲಿ ಮಾಡಕ್ಕಿಲ್ಲ. ನಮ್ಮ ಅಜ್ಜಿ ಹೇಳವಳೆ, ನಾ 12 ಮಕ್ಳಿಗೆ ತಾಯಿಯಾಗಿದ್ದೆ, ನಿಮ್ಮ ತಾತ 12 ಮಕ್ಳಿಗೆ ತಂದೆಯಾಗಿದ್ದ, ನಮ್ಮ ವಂಶದಾಗ ನೀನು ಒಬ್ಬನೇ ಗಂಡ್ಸು, ನೀನು ಅವ್ನ ರೆಕಾರ್ಡ್ನ ಬ್ರೇಕ್ ಮಾಡಬೇಕು ಅಂತ ಅದಕ್ಕೆ ತಲೆ ಕೆಡ್ಸ್ಕೊಂಡು ವಾಚ್ಕೆದ್ಬಿಟ್ಟಿವ್ನಿ. ಸೂರ ನೀನು ದಿನ ಏನಂದ್ರು ಡಾಕ್ಟ್ರು? ಇನ್ನೇನಂದಾರು ಒಂದ್ಸತಿ ಅಂತ ಮಾಡ್ಕೊಡ್ಸಿದ್ಯಲ್ಲ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗದೆ ಅಂದ್ರು. ಅದಕ್ಕೆ ಕೋಪ ಮಾಡ್ಕಂದೆ? ನಂಗೆ ಈಗಲೇ ಮಗು ಬೇಡ. ದೇವ್ರು ಕೊಟ್ಟವ್ರನ್ನ ಯಾರು ಬೇಡ ಅಂದಾರ? ಯಾವ್ದು ಕೊಟ್ಟಿದ್ದು? ಬಾಯಿನ ಸತಿ ನನ್ನ ಹತ್ರಕ್ಕೆ ಹೇಳ್ತೇನೆ. ಗಂಡನು ಒಂಥರ ದೇವ್ರಿದ್ದಂಗೆ ಚಿನ್ನ ನಿಂತ್ಕೊಳ್ಳಲ್ಲ. ಯಾ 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 ಐ ವಿಲ್ ಮೇಕ್ ಇಟ್. ಓಕೆ ಓಕೆ. ಓ ತಿಮ್ಮಣ್ಣ ಇಲ್ಲೇ ಬಂದು ಬಿಟ್ಟಿಯಾ? ಕೊಡು ಕೊಡು ಸಾ. ನಮ್ಮೂರು ಪಂಪು ಮದುವೆಯಾಗಿ ಇನ್ನು 3 ತಿಂಗಳೇ ಆಗಿಲ್ಲ, ಆಗಲೇ ಅಪ್ಪ ಆಯ್ತವನೆ. ನಾ ಮದುವೆಯಾಗಿ 3-4 ವರ್ಷ ಆಗದೆ, ಎಷ್ಟೆಲ್ಲ ಪ್ರಯತ್ನ ಪಟ್ಟರು, ಎಷ್ಟೇ ದೇವಸ್ಥಾನ ಸುತ್ತಿದ್ರು, ನಂಗೆ ಮಕ್ಕಳಾಗಿಲ್ಲ ಸಾ. ಅದಕ್ಕೆ ಯಾಕೆ ಮಂಡಿ ಬಿಸಿ ಮಾಡ್ತೀಯ? ಒಂದು ಸಲ ಹೆಂಡತಿನ ಕರೆದುಕೊಂಡು ಬಾ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತೇನೆ, 100% ಆಗುವ ಹಾಗೆ ಮಾಡೋಣ ಸಾ. ದೇವ್ರು ಹೇಳ್ದಂಗೆ ಹೇಳಿದ್ರಿ, ಹೆಂಗಾರ ಮಾಡಿ ನಮಗೊಂದು ಮಗು ಆಗೋಂಗೆ ಮಾಡಿ ಸಾ. ತಿಮ್ಮಣ್ಣ ಹೆಂಗಾದ್ರೂ ಮಾಡಿದ್ರೆ ಆಗುವುದಲ್ಲ ಅದು, ನೀನು ಕರೆದುಕೊಂಡು ಬಾ, ಟ್ರೀಟ್ಮೆಂಟ್ ಕೊಡ್ತೇನೆ. ಲೋ ಕನೆಕ್ಷನ್ನು, ನಾನೇನು ಅವಳು ಮದುವೆ ಆಗ್ಬೇಕೇನ್ಲ? ನನಗೆ ಯಾಕಲ್ಲ ಹಿಂಗಿಂಸೆ ಕೊಟ್ಟಿಯೇ ನೋಡ್ರಿ. ಅದಕ್ಕೆ ನಿಮ್ನ ವೀಕು ಅನ್ನೋದು, ರಂಗಿನೋ ನಿಂಗಿನೂ ಆಗಿದ್ರೆ ನೀವು ಹೆಂಗ್ ನಿಗ್ರಾಡಿದ್ರು ಆಗೋದು. ಇದು ಚಂಪಾ, ಚಂಪಾಗಲಿ ಸುಮ್ಮನಾಗಲಿ ವಟ ವಟನ್ ಮಾತಾಡ್ಬಿಡಿ ಶಾಬಾಕ. ನೋಡ್ರೆ ಒಳಕ್ ಹೋಗ್ಬಿಟ್ಟು ನಿಮ್ಮ ಒಳ ಉಡುಪು ಪಟ್ಪಟ್ಟೆ ಚಟ್ನಿನ ತೆಗ್ದ್ರ ರಪ್ಪಂತ ಬಿಸಾಕ್ಬಿಟ್ಟೆ ಇದನ್ನ ಪಟ್ಟ ಅಂತ ತಗೊಳ್ಳಿ ತಟ್ ಅಂತ ಬಂದ್ಬಿಡಿ. ನಿಮ್ಮನ್ನ ಅದಕ್ಕೆ ವೀಕು ವೀಕು ಅನ್ನೋದು. ಚಂಪುಂತವು ನಮ್ ಗೌಡ್ರು ಮೇಲ್ ನೋಡಕ್ ಹಳ್ಳಿ ತರ ಒಳಗೆ ಸಿಟಿ ತರ ಅಂತ ಹೇಳಿದೀನಿ. ಪಟ್ಟನ್ ತುಗಿ ಪಟ್ಟನ್ ತಗ ಬರೋಕೆ ಹೋಗ. ನಾನು ಮಗನೆ ಇನ್ನು ಏನೇನ್ ಅಕ್ಸಿಯೋ ಅಲ್ಲೇ ಲವ್ ಮುಡಿದ ಲೋ ಕನೆಕ್ಷನ್ ಎಲ್ಲ ಬಿಗ್ದಂಗ ಐತದಕ್ಕಲ್ಲ. ಹಂಗೇ ಗೌಡ್ರೆ, ಈಗ ಬಿಗಿತದೆ ಆಮೇಲ್ ಜಿಗಿತದೆ ಆಮೇಲ್ ನಗಿತದೆ ಆಮೇಲೆ ಸುಮ್ಮನೆ ಆಯ್ತದೆ. ನೀವು ಸೈಲೆಂಟ್ ಹೋಗೋ, ಸುಮ್ಮ ಕೂತ್ಕೊಳ್ಳಿ. ಹಂಗ ಸುಮ್ನಿರಿ ಗೌಡ್ರೆ, ಎಲ್ಲ ಮಾತಾಡಿ ಸಟ್ ಮಾಡಿದ್ದೀನಿ ಕಣ. ಇದಕ್ಕೆ ಹಿಂಗಾಡಿರಿ. ಓದ್ ಜನ್ಮದಲ್ಲಿ ಏನಾರ ಬೀದಿ ಬಸವ ಆಗ್ಬಿಟ್ಟಿದ್ನ ಅಂತ ಇಲ್ಗೂ ಬತ್ತವನೇ ಬಟ್ಟೆ ಇದೆ.
ನೋಡಿ, ದೇಹದಲ್ಲಿ ಎಂತ ಸಮಸ್ಯೆ ಇಲ್ಲ, 100% ಮಗು ಆಗ್ತದೆ. ಆದರೆ ನಾನು ಕೆಲವು ಮೆಡಿಸಿನ್ ಕೊಡ್ತೇನೆ, ಅದರ ಜೊತೆ ನೀವು ಕೆಲವು ಎಕ್ಸಸೈಸ್ ಮಾಡಬೇಕು. ಎಕ್ಸಸೈಸಾ? ಹೆಂಗ್ ಮಾಡ್ಬೇಕು ಅಂತ ಗೊತ್ತಿಲ್ವಲ್ಲ ಡಾಕ್ಟ್ರೇ. ಹೌದಾ? ನೋಡಿ, ಡೈಲಿ ಮಾರ್ನಿಂಗ್ 5 ಗಂಟೆಗೆ ನಾನು ವಾಕಿಂಗ್ ಹೋಗ್ತೇನೆ, ನೀವು ಬಂದು ಬಿಡಿ, ನಾನು ಹೇಳಿಕೊಡ್ತೇನೆ ನಿಮಗೆ. ಅಷ್ಟು ಮಾಡ್ಬಿಡಿ ಸರ್. ತಿಮ್ಮಣ್ಣ, ಚಿಂತೆ ಬಿಟ್ಟು ಬಿಡಿ, ನಾನು ಹೇಳಿ ಆಯ್ತಲ್ಲ. ಚಂಪಾ ಅವರೇ, ಬೆಳಗ್ಗೆ 5 ಗಂಟೆಗೆ ನಾನು ರೆಡಿ ಇಡ್ತೇನೆ, ನೀವು ಮನೆ ಹತ್ತಿರ ಬಂದು ಬಿಡಿ. ಬನ್ನಿ ಚಂಪಾ ಅವರೇ. ಸರ್, ಇಲ್ಲಿ ಎಕ್ಸಸೈಸ್ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು. ಈ ಬಟ್ಟೆ ತಗೊಳ್ಳಿ, ಒಳಗಡೆ ಚೇಂಜ್ ಮಾಡ್ಕೊಂಡು ಬನ್ನಿ, ತುಂಬ ಕಂಫರ್ಟ್ ಆಗಿರುತ್ತೆ. ಓಕೆ. ಈ ಶೂ ಹಾಕೊಳ್ಳಿ, ನಾನು ಟ್ರ್ಯಾಕ್ ಮಾಡಿ ತಗೊಂಡು ಬರ್ತೀನಿ. ಚಂದನ ಬೆಳಕಲ್ಲಿ ನಿನ್ನ ಅಂದ ಕಂಡೆ, ನಾನನ್ನಿ ಮರೆತಿ ನಿನ್ನಲ್ಲಿ ಬೆರೆತಿ ಮಾತು ಮರೆತು ಹೋದೆ, ನಾನನ್ನಿ ಮರೆತಿ ನಿನ್ನಲ್ಲಿ ಬೆರೆತಿ ಮಾತು ಮರೆತು ಹೋದೆ. ಈ ಚಂಪ ಬತ್ತಿನ ಬತ್ತಿನ ಅಂತ ಹೇಳ್ಬಿಟ್ಟು ಕೈ ಕೊಟ್ಬಿಟ್ಟು ನಮ್ ಗೌಡ್ರು ಚಳಿ ಜ್ವರ ಬರಂಗ್ ಮಾಡ್ಬಿಟ್ಲಲ್ಲ ಗೌಡ್ರೆ. ಏನಿಲ್ಲ ಕನೆಕ್ಷನ್, ಐಕಿಲ್ಲ ಐಕಿಲ್ಲ ಅಂತ ಮನೆಗೆ ಅಂದ್ರೆ ಜ್ವರ ವಾಸ ಆಯ್ತದ?
ಡಾಕ್ಟರ್ ಇಲ್ವಾ ಎದ್ನೆಟ್ರಿ ಇಂಜೆಕ್ಷನ್ ಚುಚ್ಚುಸ್ಕಾ ಬರದ ಚುಚ್ಚುಸ್ಕೊಳ್ಳೋದು ಅಂದ್ರೆ ನಂಗೆ ಗಾಯಕ್ಕಿಲ್ಲ ಆಗಲ್ಲ ಚುಚ್ಚುಸ್ಕೊಳ್ಳೋದು ಅಂದ್ರೆ ಆಗೋದಿಲ್ಲ ಅರೆ ಚುಚ್ಚು ಅಂದ್ರೆ ಆಯ್ತದೆ ಕೈಲೆ ವಾಸಾಗಬೇಕು ಚುಚ್ಚುಸ್ಕೋಬೇಕು ಎದ್ನೆಟ್ರಿ ಡಾಕ್ಟರ್ ಒಳಗೆ ಮಾತಾಡ್ತಾವ್ರಲ್ಲ ಮುಖಕ್ಕೆ ಲಕ್ಷಣ ಡಾಕ್ಟ್ರೇ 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 ಗೌಡ್ರೇ ಒಳಗಡೆ ನೋಡ್ಬರಿ ಇಲ್ಲಿ ಪೇಪರ್ ಇದ್ರೆ ಮಗನೇ ಬರ್ಲಾ ಒಳಗಡೆ ಸಿಟಿ ಅಂತೆ ಸುಂದರಿ ಗೌಡ್ರೆ ಅವಳು ಸೆರ್ಗ ಜಾರಿಸ್ಕೊಂಡ್ ಜಾರಿಸ್ಕೊಂಡ್ ತಿರುಗುವಾಗ್ಲೇ ನನಗೆ ಗೊತ್ತಿತ್ತು ಈ ಸೆರ್ಗ ಯಾವತ್ತಿರು ಜಾರ್ತದೆ ಅಂತ ನಿನಗೆ ಹೊಡಿಬೇಕು ಆ ಪೇಪರಿ ಮುಂಡದೆ ನನ್ನೊಂದು ಅಥವ ನೀರ್ ಹಾಕಿಸ್ಬಿಟ್ಟಲ್ಲ ಈ ಪುರುಷಾರ್ಥಕ್ಕೆ ಚಟಿ ಬೇರೆ ಚೇಂಜ್ ಗೌಡ್ರೆ ಬರೇಳಿದಂತೆ ಬಟ್ಟಿ ಮಗನೇ ಏನ್ ಗಂಡ್ಸ ನಾಮಲ್ಲ ಒಂದ್ ಲಕ್ಷ ದುಡ್ಡು ಕೊಟ್ಟಿದ್ದು ಬಡ್ಡಿ ಇಲ್ದಂಗೆ ಅಷ್ಟಿಲ್ದಂಗೆ ನಿನ್ ಎಂಡ್ರು ಹೋಗಿ ಡಾಕ್ಟರ್ ಸರ್ಗಾಸ್ಲಿ ಅಂತಲ್ಲ ನನಗೆ ನನಗ್ ಸರ್ಗಾಸ್ಲಿ ಅಂತ ನನ್ನ ಎಂಡ್ರ ಬಗ್ಗೆ ಕೆಟ್ಟದಾಗ ಮಾತಾಡಿದ್ರೆ ಬಿಡಿ ಅವನ್ನ ಹೇಳ್ತಾರದು ಸತ್ಕಿತ ಬಿಟ್ರೆ ಏನ್ ಮಾಡಿದ್ರಿ ನಾಳೆ ಸಂಜೆ ಒಳಗಡೆ ನನ್ ದುಡ್ಡು ಬಡ್ಡಿ ಎಲ್ಲ ತಂದ್ಕೊಂಡಿಲ್ಲ ಅಂತಂದ್ರೆ ಇನ್ನು ಸಿಗದು ತಾಂಡ ಕಟ್ಬಿಡ್ತೀನಿ ಕಂಡವ್ರಿಗೆ ಸರಿಗಾಕು ನನ್ ಕೈಲಿ ಹೇಳಕ್ ಆಯ್ತಾ ಇಲ್ಲ ಹೇಳಿದ ಮಾತು ನೆನ್ಸ್ಕೊಂಡ್ರೆ ಅವನು ಸಾಯಿಸ್ಬಿಡ್ಬೇಕು ಅಂತ ಅನಿಸ್ತದೆ ಆ ದೇವ್ರಂತ ಮನುಷ್ಯ ಡಾಕ್ಟ್ರಿಗೆ ನಿನ್ನೆ ಒಲಿಸ್ತಾನೆ ನಾವು ಚೆನ್ನಾಗಿ ಬಾಳ್ತಾ ಇದೀವಲ್ವಾ ಅದಕ್ಕೆ ಹೊಟ್ಟೆ ಕಿಚ್ಚಂಗ್ ಅಂತಾರೆ ನೀವು ಅಳ್ಬೇಡಿ ಸುಮ್ಮನೆ ಇರಿ ನಡ್ರಿ ಹೋಟ್ಲಿ ಏನ್ಲ ಅಲ್ಲಿ ನೋಡಲ್ಲ ತಿಮ್ಮನ ವಿಷಯ ಮಾತಾಡ್ತಾ ಇದ್ವಿ ಅವನೇ ಬಂದ ಯೋಯ್ ತಿಮ್ಮಣ್ಣ ಬಾಯಿಲಿ ಬಾ ತಿಮ್ಮಣ್ಣ ಗೌಡ ನಿನ್ನ ಹೆಂಡತಿ ಬಗ್ಗೆ ಏನೇನೋ ಮಾತಾಡ್ಬಿಟ್ನಂತೆ ಊರ್ ಜನ ಎಲ್ಲ ಮಾತಾಡ್ಕೊತಾರೆ ದಿಟ್ವಾ ಒಬ್ಬರಂಗಿ ಆ ಬಡ್ಡಿ ಮಗ ಗೌಡ ಪತಿವ್ರತಿ ಚಪ್ಪನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಎಲ್ಲರತ್ತೂ ಹೇಳ್ಬಿಟ್ಟವನೆ ಹಂಗೆಲ್ಲ ಮಾತಾಡ್ಬಾರ್ದಿತ್ತು ನೀನೇನು ಹೇಳು ತಿಮ್ಮಣ್ಣ ಒಂದು ಮಾತು ಕೇಳ್ತೀನಿ ಬೇಜಾರು ಮಾಡ್ಕೋಬೇಡ ಅಲ್ಲ ನಿನ್ನ ಹೆಂಡತಿ ದಿಟ್ವಾಗ್ಲಿ ಹಿಂಗೆ ಮಾಡ್ಬಿಟ್ರೆ ಏನು ಮಾಡ್ತೀಯ ಮಗನೇ ಲೈಫಲ್ಲಿ ಮದುವೆ ಅಂತೂ ಆಗಲ್ಲ ಕೊನೆವರೆಗೂ ಹೀಗೆ ಇಡ್ತೀಯ ತಾನೆ ಯಾಕೆ ಡೌಟ್ ಹಾಗೇನಿಲ್ಲ ನನಗೆ ನಿನ್ ಬಿಟ್ಟು ಇರೋಕ್ಕಾಗ್ತಾ ಇಲ್ಲ ಮೊಸ್ಕೊಂಡ್ರೆ ಅಣ್ಣ ಕರ್ತಿ ಅನ್ನೋದಿಲ್ಲ
ನಾನು ಹೇಳಿಲ್ಲ ನೀನು ಬದುಕಬಹುದು ನಾನು ಬದುಕದಿಲ್ಲ ಯಾಕೆ ಬರಂಗಿ ಅಕಸ್ಮಾತ್ ನಿನ್ ಹೆಂಡತಿ ಡಾಕ್ಟರ್ ಜೊತೆ ಸಂಬಂಧ ಇಟ್ಕೊಂಡಿರೋದು ನಿಜಾನೇ ಆದ್ರೆ ಏನ್ ಮಾಡ್ತೀಯ ಅಂತ ಕೇಳಿದಾಗ ಈ ರೀತಿ ಹೇಳೋನೆ. ಆತರ ಮಾಡೋದಕ್ಕೂ ಅವನ್ ಹಿಂದೆ ಮುಂದೆ ನೋಡೋದಿಲ್ಲ. ಈ ವಿಷಯ ಪರಂಗಿ ನನ್ನ ಜೊತೆ ಹೇಳ್ದಾಗ್ಲಿಂದ ನಂಗೆ ತುಂಬಾ ಭಯ ಆಗ್ತಾ ಇದೆ. ಗೌಡ್ರ ಹತ್ರ ಬೇರೆ 100,000 ಸಾಲ ತಗೊಂಡಿದ್ದೀನಿ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇದಕ್ಕೆಲ್ಲ ಟೆನ್ಷನ್ ಯಾಕೆ ಮಾಡ್ಕೋತೀಯ? ಸಮಾಧಾನವಾಗಿರು. ಇದಕ್ಕೆಲ್ಲ ಪ್ಲಾನ್ ನನ್ನ ಬಳಿ ಇದೆ. ಪ್ಲಾನಾ? ಏನು? ಗೌಡನಿಗೆ ಕೊಡಬೇಕಾಗಿರೋ ದುಡ್ಡನ್ನು ನಾಳೆ ನಾನು ಕೊಡ್ತೇನೆ. ಇನ್ನು ನಿನ್ನ ಮನಸ್ಸಲ್ಲಿ ಭಯ ಉಂಟು ಮಾಡಿರೋ ಅತಿ ಮುನ್ನ ಹುಟ್ಟೆ ಇಲ್ಲದಾಗಿ ಮಾಡಿದ್ರು. ಚೆನ್ನಾಗಿರ್ಬೇಕಾದ್ರೆ ಸಾಯಿಸ್ಲೇಬೇಕು. ಅದಕ್ಕೆಲ್ಲ ಪ್ಲಾನ್ ನನ್ನ ಬಳಿ ಇದೆ. ನಾಳೆ ತಿಮ್ಮನ್ನ ನಿನ್ನ ಜೊತೆ ಕ್ಲಿನಿಕ್ಗೆ ಕರ್ಕೊಂಡು ಬಾ. ಪ್ರೆಗ್ನೆನ್ಸ್ ಕನ್ಫರ್ಮ್. ಅಪ್ಪ ಆಗ್ತಿದೆ ತಿಮ್ಮಣ್ಣ. ನಾನು ಹೇಳಿದ್ನಲ್ಲ 100% ಆಗ್ತಿದೆ ಅಂತ. ಕನ್ಫರ್ಮ್ ಆಯ್ತು ತಿಮ್ಮಣ್ಣ. ಇನ್ನೊಂದು ವಿಷಯ ಕೇಳಿದ್ರೆ ನೀನು ಇನ್ನೂ ಖುಷಿ ಪಡ್ತೀಯ ಗೊತ್ತುಂಟಾ? ಪಾಪ ಈ ಹೆಣ್ಣು ಮಗಳು ಬಂದು ನನ್ನ ಬಳಿ ಕಷ್ಟ ಹೇಳಿಕೊಂಡಾಗ ನನ್ನ ಕರಳು ಕಿತ್ತು ಬಂದಾಗ ಆಯ್ತು ಗೊತ್ತುಂಟಾ? ಆ ಗೌಡನಿಗೆ ಕೊಡಬೇಕಾಗಿರೋ ದುಡ್ಡನ್ನು ನಾನೇ ಕೊಡ್ತೇನೆ. ಅವನ ಮುಖದ ಮೇಲೆ ಬಿಸಾಡು. ತಗೋ ತಿಮ್ಮಣ್ಣ. ತಿಮ್ಮಣ್ಣ ಸಾ, ನಿನ್ನ ಹೆಂಡತಿಗೆ ಗರ್ಭನೀತಿ ತಂದರೆ ಕರ್ಕೊಂಡು ಬಂದು ದರ್ಶನ ಮಾಡಿಸ್ತೇನಂತ ನಮ್ಮ ಮನೆ ದೇವರಿಗೆ ಹರಕೆ ಮಾಡಿಕೊಂಡಿದ್ದೆ. ಸಾ, ನಮ್ಮವ್ವ ಹೇಳ್ತಾ ಇದ್ಲು ಕಷ್ಟದಲ್ಲಿ ಅವರಿಗೆ ದೇವರೇ ಬಂದು ಸಹಾಯ ಮಾಡೋಕ್ಕಾಗಕ್ಕಿಲ್ಲ, ಮನಸ್ಸಿನ ರೂಪದಲ್ಲಿ ಯಾರನ್ನಾರು ಕಳಿಸ್ತಾರೆ ಅಂತ. ಅದು ನಿಜ ಆಗೋಯ್ತು ಸಾ. ಅಷ್ಟು ದೊಡ್ಡ ಮಾತು ಯಾಕೆ ತಿಮ್ಮಣ್ಣ? ನೀನು ಫಸ್ಟ್ ಹೋಗಿ ಆ ದುಡ್ಡು ಕೊಟ್ಟು ಬಾ, ಆಮೇಲೆ ನಾವು ಹೊರಡುವ. ಎಲ್ಲ ಕೆಕ್ಕರ್ಸ್ಕೊಂಡು ನೋಡ್ತಾ ಇದೀಯ? ಎಲ್ಲ ದಡ್ಡ ಬಡ್ಡಿ ಮಗನೇ, ನನ್ನ ಎದುರಿಗೆ ನಿಂತ್ಕೊಂಡು ನನ್ನೇ ಗುರಾಯಿಸ್ತೇನಲ್ಲ. ಓಹೋ, ಸಾಲ ತೀರ್ಸಕ್ ಬಂದಿದೀಯೋ? ಹಣ ಗುಣನೇ ನುಂಗಾಕ್ಬಿಡ್ತಂತೆ. ಭೂಮಿಗೆ ಬೆಳಕು ಕೊಡೋ ಸೂರ್ಯನ ಪಶ್ಚಿಮದಲ್ಲಿ ಮುಳುಗೋದನ್ನು ಮಾತ್ರ ನೋಡಬಾರ್ದು, ಪೂರ್ವದಲ್ಲಿ ಹುಟ್ಟೋದನ್ನು ನೋಡಬೇಕು. ಒಂದು ಹೆಣ್ಣ ಒಂದೇ ದೃಷ್ಟಿಯಲ್ಲಿ ನೋಡೋದು ಬಿಟ್ಟು ಒಳ್ಳೆ ದೃಷ್ಟಿಯಿಂದ ನೋಡಬೇಕು. ನಿನ್ನ ಹೆತ್ತು ಒತ್ತು ಸಾಕೋದು ಒಂದು ಹೆಣ್ಣು, ನಿನ್ನ ವಯಸ್ಸಿಗೆ ಬಂದಾಗ ಸಂಸಾರ ಮಾಡಕ್ ಬೇಕಾಗಿರೋಳು ಒಂದು ಹೆಣ್ಣು, ನಮ್ಮೆಲ್ಲರ ಬಾರು ಹೊತ್ಕೊಂಡಿರೋ ಭೂತಾಯಿನು ಒಂದು ಹೆಣ್ಣು. ಅಂತ ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತಾಡೋರು ನಿನ್ನಂತವರು ಕಾಲ್ ಕಾಕೊಳ್ಳೋ ಕೆರಕ್ ಸಮಾನ. ಜಾಸ್ತಿ ಖರ್ಚು ಬೇಡ, ತಗೋ ನಿನ್ ದುಡ್ಡು, ಮಾತಾಡಬೇಡ. ಅಜ್ಜಿ
ಅಜ್ಜಿ ಅಂತೆ ಅಜ್ಜಿ. ಇದೆಲ್ಲ ತಿಮ್ಮ ಬ್ಯಾಗು ಹೊಸ ಅಂಗಿ. ನೀನು ಅಜ್ಜಿ ಆಯ್ತಿದ್ಯ ಏನ? ನಿನ್ ಸೊಸೆ ಬಸರಾಗವಳೆ ಡಾಕ್ಟ್ರು ಚೆಕಪ್ ಮಾಡ್ಬಿಟ್ಟು ಕನ್ಫರ್ಮೇಶನ್ ಮಾಡಿ ಹಿಂಗ್ ನೋಡ್ಬಿಟ್ಟು ಹೇಳಿದ್ರು. ಏನೋ 8 ವರ್ಷ ಆದ್ಮೇಲೆ ದೇವ್ರು ಕಂಡ್ಬಿಟ್ನಲ್ಲ, ಹೋಗ್ಲಿ ಬಿಡಪ್ಪ. ಹ್ಮ್, ಅದೇ ಮತ್ತೆ ಆ ಡಾಕ್ಟ್ರು ಚಂಪಂಗ್ ಒಳ್ಳೇದಾದ್ರೆ ಅವ್ರ ಊರ್ ಕರ್ಕೊಂಡೋಗಿ ದೇವರ ದರ್ಶನ ಮಾಡಿಸ್ತೀನಿ ಅಂತ ಅರ್ಕೆ ಹೊತ್ಕೊಂಡವ್ರೆ, ಅದಕ್ಕೆ ಹೋಯ್ತಾ ಇದೀವಿ. ಬರ್ಲವ ತಿಮ್ಮ? ಆಯ್ತವ ಬರ್ತೀನಿ. ಓಹೋ, ಏನ್ ತಿಮ್ಮಣ್ಣ, ನಿನ್ನ ಎಂಟ್ರು ಡಾಕ್ಟರ್ ಅಲ್ಲೂ ಐತವ್ರೆ, ನೀನೇನ್ ಬ್ಯಾಗ್ ಇಟ್ಕೊಂಡು ಎಲ್ಲಿಂಟಿಯ? ಲೋ ಪರಂಗಿ, ಚಂಪ ಬಸರಾಗವಣೆ, ಅದಕ್ಕೆ ಡಾಕ್ಟರ್ ಅವರಿಗೆ ದೇವ್ರ ದರ್ಶನ ಮಾಡ್ಕೊಂತೀವಿ. ಪರಂಗಿ ನನ್ನ ಅಪ್ಪ ಆಯ್ತವ್ನಿ. ಓಹೋ, ಅಲ್ಲಕಲ್ಲ, ಊರ್ ಮುಂದ್ಲ ದಾರಿಯಲ್ಲಿ 100 ಜನ ಓಡಾಡಿರ್ತಾರೆ, ಅದ್ರಲ್ಲಿ ನಂದಿ ಹೆಜ್ಜೆ ಗುರ್ತು ಅನ್ಕೊಂಡಿದ್ಯಲ್ಲ ನೀನು, ಗ್ರೇಟು ಕಣಪ್ಪ. ಆಯ್ತಾಯ್ತು, ಹೋಗು ದರ್ಶನ ಮಾಡ್ಕೊಂಬೋಗು. ಬರ್ತೀನಿ ಪರಂಗಿ, ಹೋಗು ದರ್ಶನ ಮಾಡ್ಕೊಂಬೋಗು. ಜಾಸ್ತಿ ಓದ್ಬಿಟ್ಟು ಉಜ್ಜಾಗವನೆ. ನೀನೇನು ಯೋಚನೆ ಮಾಡ್ತಿದ್ದಿಲ್ಲ ಬೆಳ್ಳಿಯ? ಹೆಜ್ಜೆ ಗುರುತು ನಂದ ಬೇರೆಯವ್ರದಂತ ಯೋಚನೆ ಮಾಡ್ತಾರೆ. ಏ, ನಿನ್ನ ಹೆಜ್ಜೆ ಆಗಿರಕ್ ಸಾಧ್ಯನೇ ಇಲ್ಲ ಬಿಡು, ಅದು ಎಲ್ರಿಗೂ ಗೊತ್ತಿರೋಂಥ ವಿಚಾರ. ನಿನಗೆ ಚಕ್ಲಿ ಅಂದ್ರೆ ಇಷ್ಟ ಅಲ್ಲ, ಸುಮ್ಮನೆ ಮುರ್ಕೊಂತೀನಿ. ಸಿಟಿ ಎಲ್ಲ ಕಾಣಿಸ್ತದೆ. ಓಹ್
ಸಾಕು ಬರಿ ತಿಮ್ಮಣ್ಣ ಚಿರತೆ ಚಿರತೆ ಏ ಬಾ ತಿಮ್ಮಣ್ಣ ಏನ್ ತಿಮ್ಮಣ್ಣ ಇದು ಬಾಬಾ ಇಳಿ ಇಳಿ ಚೆನ್ನಾಗದ ಸರ್ ಚೆನ್ನಾಗ ಇರ್ಲಿ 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 ತಿಮ್ಮಣ್ಣ ಚಂಪಾ ಅವರೇ ನೀವು ಬೇಗ ಫ್ರೆಶ್ ಆಗಿ ನಾವು ಔಟ್ ಸೈಡ್ ಇರ್ತೇವೆ ಏನ್ ತಿಮ್ಮಣ್ಣ ಇಷ್ಟಕ್ಕೆ ಹಿಂಗಂದ್ರೆ ಹೆಂಗೆ ಒಂದು ಹೋಟ್ಲ್ ಕರ್ಕೊಂಡು ಹೋಗ್ತೇನೆ ಅದನ್ನ ನೋಡಿದ್ರೆ ಸ್ವರ್ಗ ಅಂದ್ಬಿಡ್ತೀಯ ಗೊತ್ತುಂಟ ಅಳ್ಳಿ ಮಕ್ಕೆ ಉಳ್ಳಿ ಕಜ್ಜಾಯ ಇದ್ದಂಗೆ ನನಗೆ ಹೆಂಗ್ ಗೊತ್ತಾಯ್ತದೆ ಸರ್ ಸಾ ಅಲ್ಲಿ ನೋಡಿ ಸಾ ಆ ಹೆಣ್ಣು ಚಡ್ಡಿ ಹಾಕೊಂಡ್ಬರ್ತದೆ ಇಲ್ಲ ಇಲ್ಲ ಹಾಗೇನಿ ಸುಮ್ಮನಿರು ಮಾರಯ್ಯ ನಮ್ಮೂರು ಬೀದಿಲಿಂಗ್ ಬಂದ್ರೆ ನಾಯಿಗಳು ಬಿಟ್ಟವ ಚಡ್ಡಿ ಕಚ್ಕೊಂಡು ಅರ್ಧ ಹಾಕ್ಬಿಡ್ತವೆ ತಿಮ್ಮಣ್ಣ ಹಾಗೆಲ್ಲ ಮಾತಾಡಬಾರ್ದು ಸುಮ್ಮನಿರು ಚಂಪಾ ಅವರೇ ನೀವ್ ಇಲ್ಲಿ ಕೂತಿರಿ ನಾನು ರೆಸ್ಟ್ ರೂಮ್ಗೆ ಹೋಗ್ಬರ್ತೇನೆ ಸಾ ನಾನು ಬರ್ತೀನಿ ಬಾ ತಿಮ್ಮಣ್ಣ ಬರ್ತೀನಿ ಹ್ಮ್ ಕೈ ತೊಳ್ಕೊ ಸಾ ಏನ್ ಸರ್ ಇದು ನೀರೊಳ್ಳೆ ಬಿಳಿ ಹಾಲು ನೋಡಿ ಬಂದಂಗೆ ಬರ್ತದೆ ಇದ್ರಲ್ಲಿ ಕೈ ತೊಳೆಯೋದ ಕುಡಿತೀರಿ ಏ ತಿಮ್ಮಣ್ಣ ಆ ನೀರು ಕುಡಿದ್ರೆ ಜ್ವರ ಬರುತ್ತೆ ಮರೆ ಬಿಸ್ಲರ್ ನೀರು ಕೊಡಿಸ್ತೇನೆ ಕುಡಿಯುವಂತೆ ಬಂದ್ಮೇಲೆ ನಾನು ಮಾತಾಡ್ತೀನಿ ಏಯ್ ಚಂಪಾ ಸಂದೀಪ್ ಎಷ್ಟ್ ದಿನ ಆಯ್ತು ನಿನ್ನ ನೋಡಿ ಹೇಗಿದ್ಯಾ ಚೆನ್ನಾಗಿದ್ದೀನಿ ಗೊತ್ತಾಗತ್ತ ಕಾಲೇಜಲ್ಲಿ ಹೇಗಿದ್ದೋ ಈಗ್ಲೂ ಹಾಗೆ ಇದೆಯಾ ಆವಾಗ ಸ್ಟೂಡೆಂಟ್ ಇವಾಗ ಮ್ಯಾರಿಡ್ ವುಮೆನ್ ಹೇ ಮದ್ವೆ ಆಗೋಯ್ತಾ ಹೌದು ಮತ್ತೆ ಅಪ್ಪ ಅಮ್ಮ ಹೇಗಿದ್ದಾರೆ ಅಪ್ಪ ಅಮ್ಮ ಆಕ್ಸಿಡೆಂಟ್ ಅಲ್ಲಿ ತೀರ್ ಹೋಗ್ಬಿಟ್ರು ಅದಕ್ಕೆ ನನ್ನ ರಿಲೇಟಿವ್ ಒಬ್ರನ್ನ ನೋಡ್ಬಿಟ್ಟು ಮದ್ವೆ ಮಾಡಿಸ್ಬಿಟ್ರು ಅರ್ಜೆಂಟ್ ಅಲ್ಲಿ ಯಾರಿಗೂ ಹೇಳಕ್ಕಾಗ್ಲಿಲ್ಲ ಎಲ್ಲ ಹಣೆ ಬರಹ ಏನು ಮಾಡೋಕ್ಕಾಗಲ್ಲ ಅಂದಾಗೆ ಇದು ನನ್ನ ವಿಸಿಟಿಂಗ್ ಕಾರ್ಡು ಕಾಲ್ ಮಾಡು ಚಂಪಾ ಚಾ ಹಲೋ ಸರ್ ಹಾಯ್ ಮೇ ಐ ಟೇಕ್ ಯುವರ್ ಆರ್ಡರ್ ಸರ್ ಒನ್ ಲೀಟರ್ ಬಿಸ್ಲರಿ ಒನ್ ಲೀಟರ್ ಬಿಸ್ಲರಿ ತ್ರೀ ಸ್ಪೆಷಲ್ ನೂಡಲ್ಸ್ ತ್ರೀ ಸ್ಪೆಷಲ್ ನೂಡಲ್ಸ್ ಮತ್ತೆ ಟೂ ವಾಟರ್ ಮೆಲನ್ ಜ್ಯೂಸ್ ಓಕೆ ಐ ವಿಲ್ ಬಿ ಬ್ಯಾಕ್ ಸರ್ ಯಾ ಓಕೆ ಥ್ಯಾಂಕ್ ಯು ಎಕ್ಸ್ಕ್ಯೂಸ್ ಮೀ ಸರ್ ಕುಡಿತೀಮಣ್ಣ ಸಾ ಇದು ತಣ್ಣಗದೆ ಬಿಸಿನೀರಲ್ಲ ತಿಮ್ಮಣ್ಣ ನಾನು ಹೇಳಿದ್ದು ಬಿಸಿನೀರಲ್ಲ ಮರಯ್ಯ ಬಿಸ್ಲರಿ ನೀರು ಸುಮ್ಮನೆ ಕುಡಿ ನಂಗೊಂದು ಸ್ವಲ್ಪ ಸಾಕು ಬಿಡಿ ಸಾ ನಮ್ಮೂರು ಬಸವೇಗೌಡರ ತೋಟದ್ದು ಬಾವಿ ನೀರು ಹಿಂಗೆ ಇರೋದು ರುಚಿಯಾಗದೆ ಯುವರ್ ಆರ್ಡರ್ ಸರ್ ಏನ್ ಸಾ ಇದು ಒಳ್ಳೆ ಎರೆ ಹುಳ ಇದ್ದಂಗದೆ ಇದು ಹೆಂಗ್ ಸರ್ ತಿನ್ನೋದು ತಿಮ್ಮಣ್ಣ ಚಂಪ ತಿಂತಿಲ್ವಾ ತಿನ್ನು ಚೆನ್ನಾಗದೆ ಮೆಟ್ ಮೆಟ್ಗೆ ತಿನ್ ತಿನ್ನು ಓಕೆ ಬಾಯ್ ತಿಮ್ಮಣ್ಣ ಇದೇ ನೋಡು ನಮ್ಮ ಮನೆ ದೇವರ ಬೆಟ್ಟ ನಾನು ಬಂದು ತುಂಬಾ ದಿನಗಳಾಗಿತ್ತು ಒಂದು ಫೋಟೋ ತಗೊಳ್ಳೋಣ ನೆನಪಿಗೆ ಹ್ಞೂ ಸರ್ ಬಾಯ್ ನೋಡೋಣ ಮುಂದೊಂದು ಒಳ್ಳೆ ಜಾಗ ಇದೆ ನಾನು ನಡಿ ಏಯ್ ತಿಮ್ಮಣ್ಣ ಕೈ ಕೊಡು ಬನ್ನಿ ಸರ್ ಹೇಗಿದೆ ಜಾಗ ಚೆನ್ನಾಗಿದೆಯಲ್ಲ ಒಂದು ಫೋಟೋ ತಗೊಳುವ ಹೂಸಾ ಹೂಸಾ ಹತ್ರ ಬಾ ಅಲ್ಲ ಹುಸಾರು ಸಾ ತಿಮ್ಮಣ್ಣ ನಗು ತಿಮ್ಮಣ್ಣ ನಗ್ತವನಿ ಸಾ ಸಾ ಇದು ಹೀಗೆ ಸಾ ಮೇಲೆ ಮೇಲೆ ಹೇಗಿದೆ ಪ್ಲಾನು ಚೆನ್ನಾಗಿದೆ
ತಿಮ್ಮಣ್ಣ, ನಿನ್ನೆಕ್ಕೆ ಬಟ್ಟೆ ತಗೊ ಬಂದೆ, ರೂಮ್ ಬಾಯ್ ಇರ್ಲಿಲ್ವಾ? ಸಾವನ್ನು ತಿಂದಿದ್ದೆ ಸರ್, ಅದಕ್ಕೆ ನಾನು ತಗೊಂಬಂದೆ. ತಗೊಳ್ಳಿ ಸರ್. ಕೊಡು ಹೊರಡುವಾ? ಆಯ್ತು ಸರ್. ತಿಮ್ಮಣ್ಣ, ಇದೇ ನೋಡು ನಮ್ಮ ಮನೆ ದೇವರ ಬೆಟ್ಟ. ತುಂಬಾ ಪವರ್ಫುಲ್, ಏನ್ ಬೇಕಾದ್ರೂ ಬೇಡ್ಕೊ, ಎಲ್ಲ ನೆರವೇರುತ್ತೆ. ನನಗಲ್ಲ ಮಾರಾಯ, ದೇವರಿಗೆ. ಸರ್, ನಮ್ಮನ್ನು ಕಂಡ್ರೆ ಒಂದು ಹುಲ್ ಕಡ್ಡಿನೂ ಅಣಗಿಸೋ ಟೈಮಲ್ಲಿ ನೀವು ನಮ್ಮ ನೆರವಿಗೆ ಬಂದ್ರಿ ಅಂದ್ರೆ ನಮ್ಮ ಪಾಲಿಗೆ ನೀವೇ ದೇವರು ಸರ್. ಆಯ್ತು ಸರಿ, ಈಗ ಹಿಂಗೆ ಮಾತಾಡ್ತೀರಾ ಇಲ್ಲ ಮೇಲೆ ಹೋಗ್ತೀರಾ? ಬನ್ನಿ ಬೇರಪ್ಪ. ಏನ್ ಸರ್ ಸುಸ್ತಾಯ್ತೀರಿ? ಹೇಳಿ, ಹಿಂಗೆ ನಡಿಬೇಕು. ಬಾ ಚಂಪ, ಬಾ ಬಾ ಬಾ. ತಿಮ್ಮಣ್ಣ. ಹಾ? ಇಲ್ಲ ಮಾರಾಯ, ನಾವು ಬರ್ತೀವಿ. ಬನ್ನಿ ಸಾ. ಸಾ, ಏನ್ ಸರ್ ನೀವು ಈ ಸಣ್ಣ ಬೆಟ್ಟ ತಕ್ಕೆ ಇಷ್ಟು ದೊಡ್ಡಾಡ್ತಾ ಇದ್ದೀರಿ? ನಾ ನಮ್ಮೂರ್ ಬೆಟ್ಟವ, ನಾ ಕಿತ್ತಾಡ್ತೀರಿ ಜಾತ್ರೆ ಟೈಮಲ್ಲಿ? ಬಿಡು ತಿಮ್ಮಣ್ಣ, ನಿನ್ನ ನೋಡ್ದೆ ಗೊತ್ತಾಗುತ್ತೆ ಚೆನ್ನಾಗತ್ತಿ ಅಂತ. ಚೆನ್ನಾಗಿದೆಯಾ ಬೆಟ್ಟ? ಹ್ಞೂ ಸಾ, ಚೆನ್ನಾಗದೆ. ಬೆಟ್ಟ, ನದಿ, ಗುಡ್ಡ ನೋಡಿ ಸರ್, ನೋಡಿ ಸಾ, ಅಲ್ಲಿರೋದೆ ಒಂದು ಪಟ್ಟದಿರಿ ಸಾ, ಚೆನ್ನಾಗದೆ. ಮೇಲೆ ಬಾ, ನೀನು ಬಾ, ಹತ್ರ ಬಾ. ಹ್ಞೂ ಸಾ, ಬನ್ನಿ, ನೀವು ಬನ್ನಿ. ನಾನು ಸಾ. ಹೇಗಿದೆ ತಿಮ್ಮಣ್ಣ? ಚೆನ್ನಾಗದೆ. ತಿಮ್ಮಣ್ಣ, ಆ ತುದಿಗೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೇದಂತೆ, ಹೋಗೋಣ. ಚಂಪ ಪಾಪ ಸುಸ್ತಾಗವಳೆ. ಇರ್ಲಿ, ಪರವಾಗಿಲ್ಲ, ನಾನು ಹತ್ತೀನಿ. ಹಾ, ಹೋಗೋಣ. ಬಾಬಾ ಚೆನ್ನಾಗದೆ. ಸರ್, ತಪ್ಪಾಯ್ತು ಸರ್. ನಡಿ ನಡಿ ಚಂಪ, ನಡಿ ಚಂಪ, ಬರಬಾರ್ದು ಅಂತ ಸರ್ಕಾರಿ ಆದೇಶ ಐತೆ, ಬನ್ನಿ ಮೇಲೆ. ಇವರು ಕಾಡ್ ಪೊಲೀಸು. ಬರ್ರಿ ಬರ್ರಿ, ನಡಿ ಚಂಪ, ನಿಧಾನ ಜಾರುತ್ತೆ. ಹುಷಾರು, ನಿಧಾನಕ್ಕೆ ಹೋಗಿ ಆ ಕಡೆ. ಆಯ್ತು ಸರ್, ಎಲ್ಲ ಜಾರುತ್ತೆ, ಮೆಲ್ಲ ಬನ್ನಿ. ಹೋಗಿ ಆಯ್ತು, ಹೋಗಪ್ಪ, ಹೋಗಿ ಹೋಗಿ. ಸಾ, ಎಲ್ಲ ಹಾಳು ಮಾಡ್ಬಿಟ್ಟ. ಆ ಜಾಗದ ಮಹಿಮೆ ಅವನಿಗೇನು ಗೊತ್ತು? ಇನ್ನು ಬೆಟ್ಟ ಅಥವಾ ನಂಗೆ ಮೂಡಿಲ್ಲ ಸಾ. ಪರವಾಗಿಲ್ಲ ಬಿಡಿ ಸಾ, ನಾಳೆ ಹೊತ್ತಾರಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗುವ. ಹೋಟ್ಲಿಗೆ ಹೋಗೋಣ, ಬನ್ನಿ ಸಾ. ಹಾಗೆ ಮಾಡೋಣ. ಸಾ, ಬಂದಾಗಿಂದ ನೋಡ್ತಾ ಇದ್ದೀನಿ ನೀವು ಯಾಕೋ ಬೇಜಾರಾಗಿದ್ದೀರಲ್ಲ, ಯಾಕೆ ಸಾ? ಅನ್ಕೊಂಡಿರೋ ಕೆಲಸ ಆಗ್ತಿಲ್ಲ ತಿಮ್ಮಣ್ಣ, ಅದಕ್ಕೆ ಟೆನ್ಷನಲ್ಲಿದ್ದೀನಿ. ಸಾ, ನೀವೇನು ಬೇಜಾರು ಮಾಡ್ಕೋಬೇಡಿ, ಒಳ್ಳೆಯವರಿಗೆ ಒಳ್ಳೇದೇ ಆಗೋದು. ಸಾ, ನಿಮ್ಮ ಮನಸ್ಸಿನ ಬೇಸರ ಕಳಿಯಾಕೆ ಈ ತಿಮ್ಮಣ್ಣನ ಒಂದು ಕುಣಿತ ಹಾಕ್ಲ ಸಾ? ಹ್ಮ್, ಮಾಡು ತಿಮ್ಮಣ್ಣ.
ಸ್ಯಾಂಡಿ, ಏನೋ ಹೇಳ್ತೀನಿ ಅಂದಲ್ಲ, ಏನೋ ಪ್ರೇಮ್, ನನ್ನ ಕಾಲೇಜಲ್ಲಿದ್ದಾಗ ಒಂದು ಹುಡುಗಿನ ಇಷ್ಟಪಡ್ತಾ ಇದ್ದೆ ಅಂತ ಹೇಳಿದ್ನಲ್ಲ, ಅವಳು ನನ್ನ ರಿಯೋ ಮೆರಡೇನಲ್ಲಿ ಸಿಕ್ಕಿದ್ಲು. ಯಾರು, ಚಂಪಾನ? ಹೌದು ಚಂಪಾ. ಎಷ್ಟು ಚೆನ್ನಾಗಿದ್ದು. ಮದುವೆ ಆಗಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ, ಏನೆಲ್ಲ ಪ್ಲ್ಯಾನ್ಸ್ ಇತ್ತು. ಆದರೆ ಈಗ ಅವ್ರ ರಿಲೇಟಿವ್ ಅವ್ರನ್ನ ಯಾರನ್ನೋ ಮದುವೆ ಆಗಿ ಯಾವುದೋ ಹಳ್ಳೀಲಿದ್ದಾಳೆ ಅಂತ ಕಣೋ. ಸ್ಯಾಂಡಿ, ಈಗ ಅರ್ಧ ಗಂಟೆ ಮುಂಚೆ ಈ ಬಾಟ್ಲಲ್ಲಿ ಫುಲ್ ಎಣ್ಣೆ ಇತ್ತು, ಇವಾಗ ಇರೋದೇ ಸ್ವಲ್ಪ. ಲೈಫು ಹಾಗೆ, ಯಾವಾಗ ಏನೇನು ಚೇಂಜ್ ಆಗುತ್ತೆ ಅಂತ ಏನೂ ಗೊತ್ತಾಗಲ್ಲ. ನಿನಗೊಂದು ವಿಷಯ ಹೇಳ್ತೀನಿ ಕೇಳು, ನಾವು ಯಾವಾಗಲೂ ಹಿಂದೆ ಆಗಿರೋದನ್ನು ನೆನಿಬಾರ್ದು, ಮುಂದೆ ಆಗೋದನ್ನು ಮರಿಬಾರ್ದು. ಪಾಸ್ಟ್ ಇಸ್ ಪಾಸ್ಟ್ ಬ್ರೋ, ಚಿಲ್, ಹ್ಯಾವ್ ಇಟ್. ಚಂಪಾ, ನಾನು ರೆಡಿ ಆದೆ, ತಿಮ್ಮಣ್ಣ ಸ್ನಾನಕ್ಕೆ ಹೋಗೋರೆ, ನೀನು ಬೇಗ ರೆಡಿಯಾಗಿ ಬಿಟ್ಟು ಬಾ, ಹೊರಡ್ಬಿಡೋಣ. ಇಲ್ಲ ಮನೋಜ್, ತುಂಬ ತಲೆ ನೋಯ್ತಾ ಇದೆ, ಕಾಲು ಸಹ ನೋವು, ಬೆಟ್ಟಕ್ಕೆ ನೀವೇ ಹೋಗಿ ಬನ್ನಿ. ಅಲ್ಲ, ನೀನಿಲ್ಲದೆ ನಾನು ಒಬ್ಬನೇ ಕರ್ಕೊಂಡು ಹೋಗೋದಾ? ಭಯಪಡಬೇಡಿ, ಬೇಗ ಮುಗಿಸ್ಕೊಂಡು ಬಂದ್ಬಿಡಿ, ನಿಮಗೋಸ್ಕರ ಕಾಯ್ತಾ ಇರ್ತೀನಿ. ಸರಿ, ನೀನು ರೆಸ್ಟ್ ಮಾಡು, ಇವತ್ತು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ತಿಮ್ಮಣ್ಣ, ಸಾ ಚಂಪ ಅವ್ರಿಗೆ ತಲೆನೋವಂತೆ, ಅವ್ರು ರೆಸ್ಟ್ ಮಾಡಲಿ, ನಾವಿಬ್ರು ಹೋಗ್ಬಿಟ್ಟು ಬರೋಣ. ಬಾ, ಹೋಗಿ ಬನ್ನಿ ನೀವು. ಹಾಂ, ಪ್ರಸಾದ ತಗೊಂಡು ಬನ್ನಿ ಆಯ್ತಾ? ಆಯಿತು. ಸಾ, ಚಂಪಂಗೆ ತಲೆನೋವು ಮಾತ್ರ ಕೊಟ್ಬಿಟ್ಟು ಹೋಗೋದಾ? ಕರೆಕ್ಟ್ ತಿಮ್ಮಣ್ಣ. ಡ್ರೈವರ್, ಗಾಡಿನ ಮೆಡಿಕಲ್ ಶಾಪ್ ಹತ್ರ ಹಾಕು. ತಿಮ್ಮಣ್ಣ, ಸರ್ ನನಗೆ ಟ್ಯಾಬ್ಲೆಟ್ ಕೊಟ್ಟು ಬರ್ತೇನೆ, ಬೇಗ ಬನ್ನಿ ಸರ್. ಇಲ್ಲೇ ಇರು. ಮಾತು ಕೇಳ್ಕೊಂಡು ಇಂಥ ಅಮಾಯಕನನ್ನ ಕೊಲೆ ಮಾಡ್ತಿದ್ನಲ್ಲ, ನೀನು ಒಂದು ಹೆಣ್ಣ. ತಿಮ್ಮಣ್ಣ, ನನ್ನ ಹೆಂಡತಿ ಪತಿವ್ರತೆ ದೇವತೆ ಅನ್ಕೊಂಡಿದ್ಯಲ್ಲ, ನಿನ್ನ ಹೆಂಡತಿ ಯಾವ ಪತಿವ್ರತನಲ್ಲ ದೇವತೆನಲ್ಲ, ಕಂಡವ್ರಿಗೆ ಸೆರಗು ಹಸೋ ನೀಚ ಹೆಣ್ಣು. ನಿನ್ನ ದೇವರು ಅಂದ್ಕೊಂಡಿದ್ನಲ್ಲ, ನೀನು ಹಿಂಗ್ ಮಾತಾಡ್ತೀಯೋಸ್ಕರ ಕಷ್ಟ ಹೇಳ್ಕೊಂಡಿದ್ದಕ್ಕೆ ಇಷ್ಟ ಬಂದಾಗ ಮಾತಾಡ್ತೀಯ? ನೀವೆಲ್ಲ ಮನಸ್ಸಿನ ಆ ಗೌಡ ನೋಡಿದ್ರೆ ಹಂಗೆ ಮಾತಾಡ್ತಾರೆ, ನೀನು ಹಿಂಗ್ ಮಾತಾಡ್ತಾ ಇದೀಯ? ನಿನಗೆ ಅವಳ ಮೇಲೆ ನಂಬಿಕೆ ಇಲ್ದಿರ್ಬೋದು, ನನಗೆ ನನ್ನ ಹೆಂಡತಿ ಮೇಲೆ ನಂಬಿಕೆ ಅದೇ. ಯಾವತ್ತಿದ್ರು ನನ್ನ ಹೆಂಡತಿ ಪತಿವ್ರತನೆ, ನಂಗೆ ದೇವತನೆ. ಯಾವತ್ತು ನಮ್ಮ ಬಾಳಲ್ಲಿ ಬರಬೇಡ, ಹೊಟ್ಟೋಗು ಹೊಟ್ಟೋಗು. ನಿನಗೆ ಹೇಳ್ತಿದ್ದೀನಲ್ಲ, ಏನಾದ್ರು ಮಾಡ್ಕೊ, ಹಾಳಾಗೋಗು. ದಟ್ ಬಡಿ ಮಗನೆ, ಛೇ ಮನ್ಸಿಗೆ ನಚ್ಕೋಬೇಡ, ಅವ್ರು ಯಾರು ಸರಿ ಇಲ್ಲ, ಸರಿ ಇಲ್ಲ. ಅಪ್ಪ ಊರ್ಗೋಗಣ. ಕೆಟ್ಟೋಗಿದ್ದೇನಾ? ನಾನು 5 ಕಿಲೋಮೀಟರ್ ನೋಡ್ತಾ ಇದ್ದೇನೆ,
ಸದರಮೆ ಆಟಾಡ್ತಿದ್ಯಾ? ಇಲ್ಲಣ್ಣ, ಬರ್ತಾ ಇಲ್ಲ. ಏಯ್ ನಿಲ್ಸ ಬಸ್ಸು, ನಿಲ್ಸ. ಆಡಾಕ್ತೀಯ ಬಸ್ ನಿಲ್ಸಿಯ, ನಿಲ್ಸ ನಿಲ್ಸ. ಗುಟ್ಟಾಗಿ ಕೇಳಿ ರಟ್ಟು ಮಾಡಬೇಡಿ, ಎಲ್ಲೂ ಪಟ್ಟದ ನನ್ನ ರಾಣಿ ಅಂದ ಚಂದವನ್ನು. ಗುಟ್ಟಾಗಿ ಕೇಳಿ ರಟ್ಟು ಮಾಡಬೇಡಿ, ಎಲ್ಲೂ ಪಟ್ಟದ ನನ್ನ ರಾಣಿ ಅಂದ ಚಂದವನ್ನು. ಆ ಗಂಗೆ ತುಂಗ ಕಾವೇರಿಯಂಗೆ ನನ್ನೋಳ ಮನಸ್ಸು ಬಿಳಿ ಹಾಲನೊರೆಯಂಗೆ, ನಗುವ ಮೊಗವು ತುಂಬಿದ ಕೊಡದಂತೆ ನನ್ನೋಳು ನನಗೆ ದೇವರ ವರದಂತೆ. ಗುಟ್ಟಾಗಿ ಕೇಳಿ ರಟ್ಟು ಮಾಡಬೇಡಿ, ಎಲ್ಲ ಪಟ್ಟದ ನನ್ನ ರಾಣಿ ಅಂದ ಚಂದವನ್ನು. ತಿಮ್ಮ ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಗಂಡಸ ಬಿಟ್ಟವನೆ. ಅಲ್ಲ, ಯಾವ ದೇವಸ್ಥಾನಕ್ಕೆ ಹೋಗಿದ್ ಕೇಳು. ಯಾಕೆ ನೀನು ಹೋಗಿ ಗಂಡಸ ಬೇಕಾ? ಇಲ್ಲ, ನಿನ್ನ ಕಳ್ಸನ ಅಂತ. ಯಾಕೆ, ಹೆಂಗ ಅನಿಸ್ತಲ್ಲ ಮೈಗೆ? ಮಸನ ಮಾಡಕ್ತಿ, ಮಸನ ಬರ್ಲೇ. ಲೈ ಮೊದ್ಲೋಗಿ ಮೈಗೆ ಸ್ನಾನ ಮಾಡು, ಆಮೇಲೆ ಮಸನ ಮಾಡು ಅಂತೆ. ನನ್ನ ಮಗನೇ ಹೋತ್ ನನ್ ಮಗ ತಂದ ನನಗೆ ಆಟ ಆಡ್ಸಕ್ ಬರ್ತಾನೆ. ಅವತ್ತು ನಿನ್ ಮೇಲೆ ಒಂದ್ ಏಟ್ ಕೈ ಮಾಡಿ ಮೂರ್ ದಿನ ಸರಿಯಾಗಿ ನಿದ್ದೆ ಮಾಡಿಲ್ಲ ನಿಮ್ ಗೌಡ್ರು. ಇರ್ಲಿ ಬಿಡ, ಅದೆಲ್ಲ ಇವಾಗ ಯಾಕೆ? ತಿಮ್ಮ ಏನ್ ಬೇರೆವನಾ? ನಮ್ಮ ಹುಡುಗ ತಾನೇ ಅವನು. ಅದು ಅಲ್ದೆ ಅವನ ಹೆಂಡತಿ ಬೇರೆ ಬಸರಿ ಆಗವಳೆ. ನಮ್ ಕೈಲಾಗಿ ಸಹಾಯ ಮಾಡ್ಬೇಕು. ತಿಮ್ಮ ನಾಳೆಯಿಂದ ಕೆಲ್ಸಕ್ ಬಾ. ಲೈ ಅವನಿಗೆ ತಿಂಡಿ ಕೊಟ್ಟು ಕಳಿಸು. ನಾಳೆಯಿಂದ ಕೆಲ್ಸಕ್ಕೆ ಬಾ ಅಂದ್ರು. ಏನೋ ಕೊಟ್ಟವ್ರೆ, ತಿಂಡಿ ಕೊಟ್ಟವ್ರೆ. ನಿನಗೆ ಇಷ್ಟ ಅಂತ ರವೆ ಹಣ್ಣು ಕೊಟ್ಟವ್ರೆ. ಸಾಕು, ಅತ್ತೆಗೆ ತಿಂಡಿ ಅಂದ್ರೆ ಇಷ್ಟ, ಅವ್ರಿಗೆ ಕೊಟ್ಬಿಡಿ. ನಾಳೆಯಿಂದ ಅತ್ತೆ ಇಲ್ಲೇ ಊಟಕ್ಕೆ ಬರಕ್ಕೆ ಹೇಳಿ, ನಾನೇ ಅಡುಗೆ ಮಾಡ್ತೀನಿ. ಆಯ್ತಾ?
ಪ್ರಾಣ ಅಂದ್ಲ ಚಂಪ ಮುಕ್ಕಣವಾ ಇನ್ನೊಂದು ಹೇಳೋಳೆ ನಾಳೆಯಿಂದ ಅವ್ರಿಗೆ ಅಡುಗೆ ಮಾಡ್ಕೊಳ್ಳೋದು ಬೇಡ ಅವ್ರಿಗೂ ನಾನೇ ಮಾಡಾಕ್ತೀನಿ ಇಲ್ಲಿಗೆ ಊಟಕ್ಕೆ ಬರಳಿ ಅಂದ್ಲು ಓ ನಿನ್ ಸೊಸೆಗೆ ನಿನ್ ಮೇಲೆ ಓ ಪ್ರೀತಿ ಬಂದ್ಬಿಟ್ಟದೆ ಲೋ ಕನೆಕ್ಷನ್ ಚಂಪಾ ಊರಿಗೆ ಬಂದವಳೆ ಅಂತ ಗೊತ್ತಾದ್ಮೇಲೆ ನನ್ನ ನಡಿನ ಮೇಲೆ ಪಂಚನೂ ನಿಲ್ತಾ ಇಲ್ಲ ಕಣ್ಣಿಗೆ ನಿದ್ದೆನೂ ಬರ್ತಾ ಇಲ್ಲ ಕಣ್ಣ ಬೀದಿನಾಗೆ ಬಿಸ್ಕೆಟ್ ಹಾಕ್ಬಿಟ್ಟು ಅಂತವೇ ಇರಬೇಕು ಅಂದ್ರೆ ಇರ್ತದ ಆಗಾಗ ಮೂಳೆನೂ ಬಿಸಾಕಿದ್ರೆ ಮುದ್ರಕಂ ಬಿದ್ದಿರೋದು ಲೋ ಕನೆಕ್ಷನ್ ಏನೋ 2 ಲಕ್ಷ ಕೊಡ್ತೀನಿ ಕಲ್ಲ ಅವಳನ್ನ ಹಂಗಾರ ಮಾಡಿ ಕನೆಕ್ಟ್ ಮಾಡ್ಲ ಬಡ್ಡಿನೂ ಬೇಡ ಅಷ್ಟು ಬೇಡ ಸರಿ ಸರಿ ಬೆಳಗ್ಗೆ ಮಾತಾಡ್ತೀನಿ ಮನೆಗೆ ಬಡ್ಡಿ ಮಗನೇ ಮುಸಂಜೆ ಆಯ್ತು ಅಂದ್ರೆ ಮುಲ ಮುಲ ಅನ್ನೋದೇನೋ ನೀರ್ ಕಾಯಿಸ್ತಾ ಇವ್ ನಿಮ್ಮ ಮಗ ಚಂಪಾ ಕರ್ಸ್ಕೊಬೇತೀನಿ ಹಿಂಗೇನಾ ಏನಿದು ಆತುರ್ಕೆ ಗೊತ್ತಾಗಿಲ್ಲ ಗುಂಡಿ ಹಾಕೊಂಡಿಲ್ಲ ವಿಭೂತಿ ಹಾಕೊಂಡಿಲ್ಲ ಬಸವೇಗೌಡರು ಬೇಜಾರು ಮಾಡ್ಕೊಳ್ಳೋದಿಲ್ವಾ ಹೋಗ್ಬನ್ನಿ ಅತ್ತೆ ಊಟ ಮಾಡಿಬಿಟ್ಟು ಆಮೇಲೆ ಒಲೆ ಗುರಿ ಹಾಕಿರಂತೆ ಬನ್ನಿ ಒಂದೇ ನಡಿ ಮಗ ಕನೆಕ್ಷನ್ ಅನ್ನ ನಿಂತ್ಕೋ ಪುಟೆ ಚಂಪಕ ಸ್ನಾನ ಮಾಡ್ತಾವ್ರೆ ಯಾರನ್ನು ಒಳಗಡೆ ಬಿಡ್ಬೇಡಿ ಅಂದವ್ರೆ ಸ್ನಾನ ರೂಪಾಯಿ ಹೋಗ್ ತಿಂಡಿ ತಕೋ ಏನ್ ಸಾಕ ತಗೋಣ ನ್ಯಾಯ ಮಾಡ್ಕೊಂಡು ನಾನೇ ಕದ ಮನೇಲಿ ಇದೆಯಾ ಚಂಪಾ ಯಾರು ನಾನು ಕನೆಕ್ಷನ್ ಕನೆಕ್ಷನ್ ಕೂತಿರು ಬಂದೆ ಓಯ್ ಕೂತ್ಕಲ್ಲ ಟೈಮ್ ಎಲ್ಲಿದ್ದು ಓಸಿ ಅರ್ಜೆಂಟ್ ಮಾತಾಡ್ಬೇಕು ಬಾಯ್ಲಿ ಹಾ ಬಂದೆ ಬಂದೆ ಏನ್ ಕನೆಕ್ಷನ್ ನೋಡ್ ಚಂಪಾ ಯಾವಾಗ ಯಾರಿಗೆ ಹೆಂಗ್ ಅದೃಷ್ಟ ಕುಲೈಸ್ತೀನಿ ಅಂತ ಹೇಳಕ್ಕಾಯ್ಕಿಲ್ಲ ಆದ್ರೆ ನಿನ್ಗೆ ಇವತ್ತು ಗುರುದೇಶೆ ಗುತ್ಕೊಂಡು ಬರ್ತೈತೆ ಅದೇನ್ ಕರೆಕ್ಟ್ ಆಗಿ ಹೇಳು ಕನೆಕ್ಷನ್ ನಮ್ ಗೌಡ ನಿನ್ಗೆ 2 ಲಕ್ಷ ರೂಪಾಯಿ ಕೊಡೋಕೆ ಒಪ್ಕೊಂಡವನೆ ನೀನು ಮನ್ಸು ಮಾಡಿದ್ರೆ ಮುಚ್ಚೋಗಿರೋ ಹೋಟ್ಲನ್ನ ಓಪನ್ ಮಾಡ್ಬೋದು ಓಪನ್ ಮಾಡಿದ್ರೆ ದೊಡ್ಡದಾಗಿ ಇಂಪ್ರೂವ್ ಮಾಡ್ಬೋದು ಇಂಪ್ರೂವ್ ಆದರೆ ನಿನ್ನ ಲೈಫು ಸೂಪರ್ ಆಗಿರ್ತದೆ ನಮ್ಮ ಗೌಡ ಇಂಥ ಆಫರ್ ಯಾರಿಗೂ ಕೊಟ್ಟಿಲ್ಲ ನಿನಗೆ ಫಸ್ಟ್ ಟೈಮು ಬೇಡ ಅಂತ ಹೇಳ್ಬೇಡ ಮನೆ ಬಾಗ್ಲಿಗೆ ಹುಡುಕ ಬಂದದೆ ಯೋಚನೆ ಮಾಡು ನಮ್ಮ ತೋಟದ ಮನೆಗೆ ಹುಲ್ಲಾಕಿ ರೆಡಿ ಮಾಡಿಸ್ಬಿಡ ತಪ್ಪ ನಾನು ಕನೆಕ್ಷನ್ನು ಕನೆಕ್ಷನ್ ಅಂತ ನಂಗೆ ಗೊತ್ತು ಇನ್ನೊಂದ್ಸಲ ಈ ಕಡೆ ತಲೆ ಹಾಕಿದ್ರೆ ಬೋಟ್ ತೆಗೆದ್ ಬಿಡ್ತೀನಿ ಅಂತ ಹೇಳು ನಿಮ್ ಗೌಡನ್ಗೆ ಬೋಟ್ ಕಳ್ಕೊಳಂಗ್ ಬರ್ತಿದ್ಯಾ ನೋಡ್ಕತೀನಿ ನಿನ್ನ ಸ್ಪೀಡ್ ನೋಡಿದ್ರೆ ಮುಡ್ದೆ ಸಿಟ್ ಮಾಡ್ಕೊಂಡ್ ಬಂದಿನ ಇದ್ಯಾಕ್ಲ ಏನ್ಲ ಅಂದ್ಲು ಗೌಡ್ರೆ ಅವ್ಳು ಬಿಟ್ಟು ಬಾಳ ಕೈಕಿಲ್ಲ ಅಂದ್ರೆ ಪ್ರಾಣ ಬಿಟ್ಬಿಡಿ ನನ್ನ ಪ್ರಾಣ ಯಾಕೆ ಇಂತೀರಿ ತೋಟದ ಮನೆ ನಾನು ನೋಡ್ಕೋತೀನಿ ಎಲ್ಲ ಬುಡ್ಡಿ ಆಯ್ತನೆ ನನ್ನೇ ಸಾಯಿ ಅಂತ ಹೇಳ ನಿನಗೆ ಅಷ್ಟೋ ಇಷ್ಟ ಏನೋ ಕೊಡೋಣ ಅನ್ಕೊಂಡಿದ್ದೆ ಹೇಳ್ತೀನಿ ಕೇಳು ನಿನಗೆ ಅಂಗ ಯಕ್ಕನ್ನು ಕೊಡಕ್ಕಿಲ್ಲ ಎಲ್ಲ ದಾನಕ್ಕೆ ಬರೆದು ಬಿಡ್ತೀನಿ ದಾನ ಗೌಡ್ರೆ ಈ ಕನೆಕ್ಷನ್ ಪರ್ಮಿಷನ್ ಇಲ್ಲದೆ ಅಂಗ ಯಾಕಲ ಅಲ್ಲ
ಒಂದ್ ಇಂಚುನು ದಾನ ಮಾಡಕ್ಕಾಗಿಲ್ಲ ನಿಮ್ ಕೈಲಿ. ಎಲ್ಲ ಮಾಡ್ತೀಯ ಕನೆಕ್ಷನ್ ನೀನು? ನಾನೇನು ಮಾಡಂಗಿಲ್ಲ ಕೊಡ್ರೆ, ನೀವೇ ಮಾಡಿದ್ರಲ್ಲ ಸಂತೆಲ್ ಬಜ್ಜಿ ಹಾಕೋ ಮಂಜಿ, ಅದೇ ಭೀಕ್ತಿ ಗಂಡ ಕುಬೇರ್ ನೆಂಟೆ, ಅದೇ ಕಿಲ ಕಿಲ ಶಶಿಕಲಾ ಹೇಳೋಳು ಗೊತ್ತಾ? ಈಗ ಆ ವಿಚಾರ ಯಾಕೆ ಬಿಡ್ಲ, ನೀ ಹೆಂಗ್ ಹೇಳ್ತೀಯ ಹಂಗ್ ಕೇಳ್ಕೊಂಡು ಹೋಯ್ತೀನಿ. ಹಂಗಾದ್ರೆ ಪಂಚಮ್ ಮೇಲೆ ಇಷ್ಟು ದಿನ ಉಡ್ದಾರಕ್ಕೆ ಕೀಯನ್ ನೇತಾಕಂತ ಇರ್ತಿದ್ರಲ್ಲ ಕಿತ್ತಿ ಲಿಡಿ ಅಂದೆ. ಸ್ಯಾಂಡಿ, ಒಬ್ಬನೇ ಏನೋ ಮಾಡ್ತಿದ್ಯಾ ಪ್ರೇಮ್? ನಾನು ನನ್ನ ಪ್ರಾಬ್ಲಮಲ್ಲಿ ಸಿಗಾಕೊಂಡಿದ್ದೀನೋ? ಏನೋ, ಚಂಪಾ ಉಳ್ಕೊಂಡಿರೋ ಲಾಡ್ಜ್ಗೆ ಹೋಗಿದ್ನೋ, ಮಾತಾಡ್ತಾ ಕೂತಿದ್ವಿ, ಮಾತಾಡ್ತಾ ಮಾತಾಡ್ತಾ ಹಾಗೆ ಮೂವ್ ಮಾಡಿದೆ ಕಣೋ, ಕ್ರೇಸ್ಗೆ ನೋಡೋಣ ಅಂತ ಹ್ಯಾಂಡಿಕ್ಯಾಮ್ ಇಟ್ಟಿದ್ದೆ. ಅಷ್ಟೊಳಗೆ ಯಾರೋ ಬಂದರು, ನನ್ನ ಗಾಬರಿನಲ್ಲಿ ಹ್ಯಾಂಡಿಕ್ಯಾಮ್ನಲ್ಲೇ ಮರ್ತುಬಿಟ್ಟಿದ್ದೀನೋ. ಗೊತ್ತಾಯ್ತು, ಇವಾಗ ಅದರಲ್ಲಿ ನಿಮ್ಮಿಬ್ರದ್ದು ವಿಡಿಯೋ ಇದೆ. ಹ್ಞೂ, ಅದು ಟಿವಿ ಗಿವಿಗೆ ಹೋಗಿ ಟೆಲಿಕಾಸ್ಟ್ ಆದರೆ ಅಂತ ನಿನಗೆ ಭಯ. ಚಾನಲ್ ಅವರು ನಿನ್ನ ವಿಡಿಯೋನ ಬೆಳಗ್ಗೆಯಿಂದ ಸಂಜೆವರೆಗೂ ಹಾಕೊಂಡು ಟೆಲಿಕಾಸ್ಟ್ ಮಾಡೋದಕ್ಕೆ ನೀನು ಹೀರೋನೂ ಅಲ್ಲ ಮಿನಿಸ್ಟ್ರೂ ಅಲ್ಲ. ತಗೋ ಕುಡಿ. ಕೆಲಸಕ್ಕೆ ಹೋಯ್ದು ಬರ್ತೀನಿ, ಆ ಡಾಕ್ಟರ್ ಬಂದವನಂತ ನಿನ್ನ ಹೆದರ್ಕೋಬೇಡ, ಅವನೇನು ಹೇಳಿದ್ರು ನಾನು ನಂಬಕ್ಕಿಲ್ಲ, ಬರ್ತೀನಿ. ತಿಮ್ಮ ವಾ, ಬರ್ಬೇಕಾರೆ ಗೌಡ್ರು ತೋಡ್ದಾಗೆ ಒಂದು ಕೌಳಿಗೆ ಎಲೆ ಕುಯ್ಕೋಬಪ್ಪ, ಎಲ್ಲ ಖಾಲಿಯಾಗಿ ಹೋಗೈತೆ ಮಗ್ನೆ. ಆಯ್ತವ, ಬಿಸಿನೀರು ಕೈಸೋಳೆ, ಹೋಗಿ ಸ್ನಾನ ಮಾಡ್ಕೋ. ಓ ಸರಿ ಕಪ್ಪ, ಆಯ್ತು. ಹೋಗ್ಲಾ, ಈಗಿತ ಬೆಳೆ ಚೆನ್ನಾಗೇ ಬಂದದೆ, ಊಟ ಹೊಡ್ಕೊಂಬಿಟ್ಟವೆ. ಅದೇನು ಔಷಧಿ ಕೊಟ್ಟಾರೋ ಈ ಸರ್ಕಾರದ ಲೋಕಲ್ ಔಷಧಿ. ತಿಮ್ಮ ಕೊಡ್ರೆ, ಈ ಕಡೆ ಎಲ್ಲ ಹೊಡೆದ ಔಷಧಿ, ಈ ಚೂರು ಆಯ್ತು ಕೊಡ್ರೆ, ಈ ಕಡೆ ಈ ಚೂರು ಆಯ್ತು, ಎರಡು ಸಾರ ಆಗಿಲ್ಲ. ಮಳೆ ಬರೋ ಹಂಗ ಐತೆ, ಜಲ್ದಿ ಮುಗಿಸಿ. ಜೋರಾಗೇನಾದ್ರೂ ಮಳೆ ಬರೋ ಹಂಗಿದ್ರೆ ನಿಲ್ಸ್ಬಿಡ್ಬೇಕು. ರಾತ್ರಿ ಮಲಗಿರ್ಬೇಕಾದ್ರೆ ನನ್ನ ಹೆಂಡತಿ ಒಂದು ವಿಷಯ ಹೇಳಿದ್ಲು, ಅದೇನು ಅಂತ ಗೊತ್ತಾದ್ರೆ ನಿನಗೆ ಖುಷಿ ಪಡ್ತೀಯ. ಚಂಪನಗ್ ಗೊತ್ತಾದ್ರೆ ಇನ್ನೂ ಖುಷಿ ಪಡ್ತಾಳೆ ಗೊತ್ತಾ? ಅದೇನು ಹೇಳಿದ್ರೆ? ಅದೇನು ಅಂತ, ಸಂಜೆ ಮನೆ ತಾಕ್ ಬಾ, ನಾನು ನನ್ನ ಹೆಂಡತಿ ನಿನ್ಗೆ ಹೇಳ್ಬಿಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ನೋಡ್ಬೇಡಿ, ನಡೆದಿದ್ದೆಲ್ಲ ಒಂದ್ ಕೆಟ್ಟ ಕನ್ಸು ಅಂತ ಮರ್ತ್ಬಿಡಿ. ನಾನೀಗ ನನ್ನ ಗಂಡನ ಜೊತೆ ನೆಮ್ಮದಿಯಾಗಿ ಬಾಳ್ತಾ ಇದ್ದೀನಿ. ದಯವಿಟ್ಟು ನನಗೆ ತೊಂದರೆ ಕೊಡ್ಬೇಡಿ, ನಿನ್ ಕೈ ಮುಗಿತೀನಿ ಹೊಟ್ಟು. ತೊಂದರೆ ಕೊಡಕ್ ಬಂದಿಲ್ಲ, ನಿನ್ನಂತ ಸುಂದರವಾದ ಒಂದು ಹೆಣ್ಣಿನ ಮಾತು ನಂಬಿ ಹಿಂದೆ ಹೋದ ಗಂಡಸರಿಗೆ ತೊಂದರೆ ಆಗ್ಬಾರ್ದು.
ಹಂಗೆ ತೊಂದರೆ ಕೊಟ್ಟ ನಿಮ್ಮಂಥವ್ರಿಗೆ ನೆಮ್ಮದಿ ಸಿಗಬಾರ್ದು ಹಂಗ್ ಮಾಡಕ್ ಬಂದಿದ್ದೀನಿ. ಅರ್ಥ ಆಗ್ಲಿಲ್ವಾ? ಅರ್ಥ ಆಗೋದೇ ಇಲ್ಲ ಅನ್ಕೋಬೇಡ, ಇದರಲ್ಲಿರೋ ವಿಡಿಯೋ ನೋಡಿದ್ರೆ ಎಲ್ಲ ಅರ್ಥ ಆಗುತ್ತೆ. ಲೆಂತ್ ಇಲ್ಲ, ಜಸ್ಟ್ 5 ಮಿನಿಟ್ಸ್. ಇದನ್ನ ಜನರಿಗೆ ತೋರಿಸಲ್ಲ, ಜಗತ್ತಿಗೆ ತೋರಿಸ್ತೀನಿ. ಸಾರಿ, ಹೋಗ್ಲಾ? ಒಬ್ರೆ ಬತ್ತಿದ್ದೀರಿ? ಮನೆ ಹತ್ರಕ್ಕೆ ಹೋದ್ರೆ ಅಲ್ಲೂ ಇಲ್ಲ, ತೋಟದಾಗ ಹೋದ್ರೆ ಅಲ್ಲೂ ಇಲ್ಲ. ನೀನ್ ಅದ ಮಾಡ್ಕೋ, ನಾನು ಒತ್ತಾರನ್ನ ಹೇಳಿದ್ದೀನಿ, ಅವನ್ ಬರ್ತಾನೆ. ಬಾಯಿಲಿ ಎಣ್ಣೆ ಕುಡಿತೀಯ? ಸ್ವಲ್ಪ ಕುಡಿ. ಬೇಡ ಸರ್. ತಿಮ್ಮಣ್ಣ, ನೀನು ಎಂಥ ಒಳ್ಳೆ ಮನುಷ್ಯ ಅಂದರೆ, ಹಿಂದಿನ ತ್ರೇತಾಯುಗ, ದ್ವಾಪರ ಯುಗ, ಈ ಕಲಿಯುಗದಲ್ಲಿ ಹುಡುಕಿದ್ರು ಸಿಗಲ್ಲ. ನಿಂಗೊಂದು ವಿಷಯ ಹೇಳ್ತೀನಿ ಕೇಳು. ಹೆಂಡತಿ ಮೇಲೆ ಅನುಮಾನಪಟ್ಟ ರಾಮಂಗೆ ರಾಮಾಯಣ ಬರೆದರು. ಒಬ್ಳಿಗೆ 5 ಜನ ಗಂಡಂದಿರು, ಪಾಂಡವರು. ಅವಳು ಸೀರೆ ಹಿಡಿದೇಳ್ದಂತ ಕೌರವರಿಗೆ ಮಹಾಭಾರತ ಬರುತ್ತೆ. ಇನ್ನು ಆ ನಮ್ಮಪ್ಪ ಕೃಷ್ಣಂಗೆ ಒಟ್ಟು 16,000 ಜನ ಹೆಂಡತಿ. ಅವನಿಗೆ ಭಗವದ್ಗೀತೆ ಬರೆದ್ರು. ಈ ಎಲ್ಲ ಗಂಡಸರಿಗಿಂತ ಒಳ್ಳೆ ಮನಸ್ಸಿರೋ, ಒಳ್ಳೆ ನಡತೆ ಇರೋ ಮನುಷ್ಯ ಅಂದರೆ ಅದು ನಮ್ಮ ತಿಮ್ಮಣ್ಣ ಅಂತ ನಾನು ಎಲ್ಲಿ ಬೇಕಾದ್ರೂ ಚಾಲೆಂಜ್ ಮಾಡಿ ಹೇಳ್ತೀನಿ. ಅಂತ ತಿಮ್ಮಣ್ಣನಿಗೆ ಎಂತ ಮೋಸ ಆಗಿದೆ ಅನ್ನೋದನ್ನು ಇವತ್ತು ನಾನು ತೋರಿಸ್ಬೇಕು ಅಂತ ಡಿಸೈಡ್ ಮಾಡಿದೆ. ಏನು ಗೊತ್ತಾಗ್ತಿಲ್ವೋ ತಿಮ್ಮಣ್ಣ, ನಿಂಗೊಂದು ಒಳ್ಳೆಯ ಪಿಕ್ಚರ್ ತೋರಿಸ್ತೇನೆ ನೋಡು, ಆವಾಗ ನಿಮಗೆ ಗೊತ್ತಾಗುತ್ತೆ. ಎದ್ದೇಳು, ಎದ್ದೇಳ್ತಿ ಮಣ್ಣ. ಯಾಕೆ? ಈ ತಿಮ್ಮಣ್ಣ ನಿಮ್ಗೊಡ್ದವ್ರು ಅಂದ್ಕೊಂಬಿಡಿ, ನನ್ ಚಂಪ ತುಂಬಾ ಒಳ್ಳೆಯವಳು, ಅವಳ ಮೇಲೆ ನಂಗೆ ನಂಬಿಕೆ ಇದೆ. ಏನು ಗೊತ್ತಿಲ್ಲದೆ ನಾನು ತಪ್ಪು ಮಾಡಿರ್ತಾಳೆ, ಈ ವಿಷಯನ ಯಾರಿಗೂ ಹೇಳ್ಬೇಡಿ. ಈ ಬಂಡಿ ಬದಲು ಮಾರ್ಗ ಕಳಿಬೇಡಿ, ನಿಮ್ದಪ್ಪ ಹೇಳ್ತೀನಿ ಸಾ, ನಿಮ್ದಪ್ಪಯ್ಯ. ಅಲ್ಬಿಡ್ತಿ ಮೇಡಮ್, ನಿನ್ನಂತ ಒಳ್ಳೆ ಮನಸ್ಸಿರು ಯಾವ ಗಂಡಸರು ಈ ತರ ಆಗ್ಬಾರ್ದು. ಛೇ, ತಗೋ ಇದನ್ನು ತಗೊಂಡೋಗಿ ನಿನ್ನ ಹೆಂಡತಿಗೆ ತೋರಿಸು, ಇನ್ಮೇಲೆ ಆದ್ರೂ ಒಳ್ಳೆಯವಳಾಗ್ಲಿ. ಡಾಕ್ಟರ್ ಸಾ, ಓ
ಸಂಜೆ ಹೊತ್ತಲ್ಲಿ ಹೆಣ್ಮಕ್ಳು ಮಲಿಕೊಂಡ್ರೆ ಒಳ್ಳೇದಾಯ್ತದ ಹೇಳು ಚಂಪಾ. ನಾನು ಬಸವೇಗೌಡ ಮನೆ ತ ಹೋಗ್ಬರ್ತೀನಿ. ಅಲ್ಲಿಂದ ಬಂದ್ಮ್ಯಾಗೆ ನಿಂಗೊಂದು ವಿಷಯ ಹೇಳ್ತೀನಿ. ಆ ವಿಷಯ ಕೇಳಿದ್ರೆ ನೀ ಖುಷಿ ಆಯ್ತೀಯ, ನಾನು ತುಂಬ ಖುಷಿ ಆಯ್ತೀನಿ. ಹೋಗಿ ಬರ್ಲಾ? ಬಂದಿದ್ರೆ ಆದ್ರೆ ಏನು ಕೊಡ್ನಿಲ್ಲ. ಬಸವೇಗೌಡ್ರ ಮನೆಗೆ ಹೋಗಿ ಬರ್ತೀನಿ ಅಂತಂದ್ರು, ಬಂದ್ಮೇಲೆ ತಂದ್ಕೊಡ್ತೀನಿ. ಅವನ್ ಕೊಟ್ಟೆಟ್ಗೆ ಮಾರಿದ್ದೆ ತಂದು ಕೊಟ್ಬಿಡವ, ಇತ್ಲಾಗಿರ್ತೀನಿ. ಹ್ಞೂ ಅತ್ತೆ, ಆಯ್ತು. ಬಸವೇಗೌಡ ಮನೆ ತೋ ಹೋಗ್ಬಿಡ್ತೀನಿ. ಅಲ್ಲಿದ್ದು ಬಂದ್ಮ್ಯಾಗೆ ನಿಮಗೊಂದು ವಿಷಯ ಹೇಳ್ತೀನಿ. ಆ ವಿಷಯ ಕೇಳಿದ್ರೆ ನೀ ಖುಷಿ ಆಯ್ತೀಯ, ನಾನು ತುಂಬ ಖುಷಿ ಆಯ್ತೀನಿ. ನಿನ್ನಂತವ್ರ ಜೊತೆ ಬದುಕಕ್ಕೆ ನಾನು ಹೇಳಿಯಲ್ಲ. ನೀನು ಬದುಕಿರಬಾರ್ದು, ನಾನು ಬದುಕೋದಿಲ್ಲ. ಗೌಡ್ರೆ ಲೋ ತಿಮ್ಮ, ಮನೆ ಹತ್ರಕ್ಕೆ ಹೋದ್ರೆ ಅಲ್ಲೂ ಇಲ್ಲ, ತೋಟದಾಗೋದ್ರೆ ಅಲ್ಲೂ ಇಲ್ಲ, ಎಲ್ಗೋಗಿದ್ಲ? ಬಾ ಲೈ ತಿಮ್ಮ ಬಂದವ್ ನೋಡು. ಹಾ ಬಂದೆ. ತಿಮ್ಮ, ಇದ್ರಲ್ಲಿ ನಿನಗೂ ನಿನ್ನ ಹೆಂಡತಿಗೂ ಹೊಸ ಬಟ್ಟೆ ಅದೆ. ನೀನ್ ಇವತ್ತಂಗ್ ಮದ್ವೆ ಆಗಿ 4 ವರ್ಷ ಆಯ್ತು. ನೋಡು, ನಿನ್ ಮದ್ವೆ ತಾರೀಖ ಆ ತೊಲೆ ಮೇಲೆ ಗುರ್ತಾಕಿವ್ನಿ. ಅಳ್ತೀಯ ತಿಮ್ಮ, ನನ್ ಮನೆ ಮಗನ್ಗಿಂತ ಹೆಚ್ಚಾಗಿ ದುಡಿತೀಯ. ನಿಂಗೆ ಇಷ್ಟು ಮಾಡ್ತಿದ್ರೆ ನನ್ ಮನ್ಸು ಹೋಗ್ತದ? ನಾಳೆ ನೀನು ನಿನ್ ಹೆಂಡತಿನು ಹೊಸಪಟ್ಟೆ ಹಾಕೊಂಡು ದೇವಸ್ಥಾನಕ್ ಹೋಗ್ಬಿಟ್ಟು ಬನ್ನಿ. ಕೆಲ್ಸಕ್ ಬರ್ಬೇಡ, ನಾಳೆ ಪುರ್ಸತ್ತಾಗಿರು. ತಗೊಳ್ಳಪ್ಪ. ತಗೊಳ್ಳತ್ತಿಮ್ಮ. ತಗೋ. ಬಡ್ಡಿ ಮಗನು ಹೆಂಗರಡು. ಕನಕ್ಸಣ್ಣನೋ, ಇವಳೇನು ಹೊಸಿ ಆಟ ಆಡುತ್ತಾ? ಹಿಂಗ ಆದದ್ದು ಒಳ್ಳೇದಾಯ್ತು ಬಿಡು. ಮಾಡ್ಬಾರದು ಮಾಡಿದ್ರೆ ದೇವ್ರು ಹಿಂಗೆ ಮಾಡೋದು, ಅದಕ್ಕೆ ಹಿಂಗಾಗಿರೋದು.
ಸತ್ತಿಲ್ಲ. ಅವಳು ಒಳ್ಳೆಯವಳು, ನನ್ನ ಹೆಂಡತಿ ಸತ್ತಿಲ್ಲ. ಅವಳು ಒಳ್ಳೆಯವಳು, ಅವಳ ಬಗ್ಗೆ ಯಾರು ಮಾತಾಡಬೇಡಿ, ಯಾರು ಮಾತಾಡಬೇಡಿ. ನನ್ನ ಹೆಂಡತಿ ಪತಿವ್ರತೆ, ಅವಳು ಸತ್ತಿಲ್ಲ. ನನ್ನ ಹೆಂಡತಿ ಒಳ್ಳೆಯವಳು, ಅವಳು ಸತ್ತಿಲ್ಲ. ಅವಳು ಸತ್ತಿಲ್ಲ, ಅವಳ ಬಗ್ಗೆ ಯಾರು ಮಾತಾಡಬೇಡಿ, ಯಾರು ಮಾತಾಡಬೇಡಿ. ಅವಳು ಸತ್ತಿಲ್ಲ. ನನ್ನ ಹೆಂಡತಿ ಒಳ್ಳೆಯವಳು, ಅವಳು ನನ್ನ ದೇವತೆ. ನನ್ನ ಚಪ್ಪ ಸತ್ತಿಲ್ಲ. ತಾನು ಮಾಡಿರೋ ತಪ್ಪಿಂದ ತನ್ನ ಗಂಡ ಸಾಯ್ಬಾರ್ದು, ಅವನು ಚೆನ್ನಾಗಿರಬೇಕು ಅಂತ ತನ್ನ ಪ್ರಾಣನೇ ಕಳ್ಕೊಂಬಿಟ್ಲು ಸರ್. ಅವತ್ತು ಊರು ಬಿಟ್ಟು ಹೋದವನು ಸರ್ ತಿಮ್ಮ. ಇವತ್ತಿನವರೆಗೂ ಎಲ್ಲವನೇ, ಹೆಂಗವನೇ, ಸತ್ತವನ ಬದುಕವನ ಒಂದು ಗೊತ್ತಿಲ್ಲ ಸರ್. ಇಷ್ಟು ವರ್ಷ ಆದರೂ ಬದುಕಿದ್ದಾರೆ ಅಂತೀರಾ? ಸತ್ತವನೇ ಅಂದರೆ ಯಾರು ನಂಬಲ್ಲ ಸರ್. ಅಕಸ್ಮಾತ್ ಅವನು ಸತ್ತೇ ಹೋಗಿದ್ರು, ನಮ್ಮ ಹಳ್ಳಿ ಜನಗಳ ಮನಸ್ಸಲ್ಲಿ ಅವನು ಯಾವತ್ತೂ ಉಳಿದಿರ್ತಾನೆ ಸರ್. ಸರ್ ಆಮೇಲೆ ಅವನೇನಾದರೂ ಬದುಕಿದ್ದು ಇಂಥ ಕಡೆ ಇದ್ದಾನೆ ಅಂತ ಗೊತ್ತಾದರೆ ಖಂಡಿತ ನಿಮಗೆ ತಿಳಿಸ್ತೀನಿ ಸರ್. ಓಕೆ ಪರಂಗಿ, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು, ಸಿ ಯು ಬೆಳ್ಳಿ. ನನ್ನ ಪ್ರೀತಿಯ ಪ್ರೇಕ್ಷಕರೇ, ಈ ಪರ್ಸಂಗ ತಿಮ್ಮಣ್ಣನ್ನು ನಾವು ನೋಡಲೇಬೇಕು ಅಂತ ಹುಡಿಕೊಂಡು ಹೊರಟಾಗ ನಮ್ಮ ಕ್ಯಾಮ್ರಾ ಕಣ್ಣು ಕಂಡಿದ್ದು ಹೀಗೆ.